Dear students, in last class we have discussed about industrial revolutions. So what are the effect of industrial revolutions in different fields? These all fields we have discussed briefly in last class. Today we will discuss about the American War of Independence. So the American War started in 1776 1783. So because many reasons are there the started of American War for the independence. So today we will discuss about what are the reason of the American War for the independence or American independence war. So you know, already we are studied about geographical discoveries. So when started the geographical discoveries, that time many new places invented by some people. So the same time America also invented by Columbus and Amerigo Vespucci. So Columbus not invented completely America. That reason, after the Columbus, Amerigo Vespucci invented complete America. So this way, so America invented by Columbus and Amerigo Vespucci. So after invented America, Catholics and Protestants so started go to the America for spread the Christianity. So who were the migrated from the England to America? Catholic and Protestant people. Catholic and Protestants go to America for spread for the Christianity. Spread for the Christianity. And many Europeans also migrated from the Europe to America. So all Europeans migrated in a ship. So this ship Mayflower. So Mayflower, the name of the ship Mayflower. So it was the first ship. It was the first ship. The many Europeans migrated from the Europe to America. So in the ship Mayflower. So it was the first ship, and the first batch of migrants was called Pilgrim Fathers. So remember it. So name of the ship Mayflower, and name of the group or name of the batch Pilgrim Fathers. Okay, remember it. And then so this way many Europeans migrated from the Europe to America. So America, so majority of them British, French and Spanish. British, French and Spanish. So these all countries are in the Europe continent. So all Europeans migrated from England to America. So majority of them British, French and Spanish. Okay, then when the British migrated to America, that time British had established 13 colonies on the eastern coastal area of the Atlantic Ocean. So eastern coastal area of the Atlantic Ocean. So these are totally British established 13 colonies. So these are New Hampshire, Massachusetts, Rhode Island, Connecticut, New York, New Jersey, Maryland, Virginia, Uttar Carolina, Dakshin Carolina, Delaware, Pennsylvania, Georgia. So these all colonies built by British in America. And then French also established their colonies in Canada, and Spanish established in Dakshin America. So this way many Europeans migrated from England to America and established many colonies in America. So after the established colonies, British
try to build a strong empire in the America. So that reason, so British Parliament formed many acts. So because many acts when formed by British, so that these led to lessen the respect of the colonists towards their motherland and developed hatredness. The colonists knew that the British wanted only profit from colonists, but not their progress. So when the British Parliament established 13 colonies in America, so that time British Parliament or British government tried to build a strong empire in America. So that reason British Parliament formed many different rules or acts. So British government wanted only profit from colonists, not their progress. So that reason all colonists decided to fight against for their rights and freedom. So this way or this reason, the American War of Independence or the American Independence War started in 1776. So you know what are the reason of the started of the American Independence War? The simple reason, just you remember, the British established 13 colonies in America. So that's the same way British government wanted a strong British government wanted more profit from colonies, and British British tried built a strong empire in America. So that reason British Parliament formed many different acts. So because the British government wanted more profit from colonies, so the colonists knew that. So that reason all colonies started fight for their rights and freedom. So this way the American Independence War started in 1776. And 1776 to 1783. So this way the American Independence War started. So I hope you clear what are the reason. Okay, so ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಅಮೇರಿಕಾ ಕ್ರಾಂತಿ ಅನ್ನೋದು 1776 ಪ್ರಾರಂಭ ಆಗ್ತಾ ಇದೆ. 1776 ಪ್ರಾರಂಭ ಆಗಲಿಕ್ಕೆ ಏನು ಕಾರಣ ಅಂತಂದರೆ, ಸೊ ಅಲ್ಲಿ ಭೌಗೋಳಿಕ ಅನ್ವೇಷಣೆ ಅನ್ನುವಂಥ ಒಂದು ಚಟುವಟಿಕೆಯ ಸಂದರ್ಭದಲ್ಲಿ ಅಮೇರಿಗೋ ವೈಕೋಸಿ ಮತ್ತು ಕೊಲಂಬಸ್ ಅನ್ನುವಂಥ ಇಬ್ಬರು ವ್ಯಕ್ತಿಗಳಿಂದ ಸಂಶೋಧನೆ ಆಯಿತು. ಆ ಸಂದರ್ಭದಲ್ಲಿ ಅಮೇರಿಕ ಸಂಶೋಧನೆ ಆದ ನಂತರ ಮೆನಿ ಯುರೋಪಿಯನ್ಸ್ ಅಂದರೆ ಹಲವಾರು ಯುರೋಪಿಯನ್ ಜನತೆ ಏನು ಮಾಡಿದ್ರಂದ್ರೆ ವಲಸೆ ಹೋಗಲಿಕ್ಕೆ ಪ್ರಾರಂಭಿಸಿದರು. ಎಲ್ಲಿಂದ ರೀ? ಇಂಗ್ಲೆಂಡ್ದಿಂದ ಅಮೇರಿಕಕ್ಕೆ ವಲಸೆ ಹೋಗಲಿಕ್ಕೆ ಪ್ರಾರಂಭಿಸಿದರು. ಜೊತೆಗೆ ಕ್ಯಾಥೋಲಿಕ್ ಪ್ರೊಟೆಸ್ಟೆಂಟ್ ಜನ ಕೂಡ ಅಲ್ಲಿಂದ ಇಂಗ್ಲೆಂಡ್ನಿಂದ ವಲಸೆ ಹೋಗಲಿಕ್ಕೆ ಪ್ರಾರಂಭಿಸಿದರು. ಪ್ರೊಟೆಸ್ಟೆಂಟ್ ಕ್ಯಾಥೋಲಿಕರ ಉದ್ದೇಶ ಏನಿದೆ ಅಂದರೆ, ಕ್ರೈಸ್ತ ಧರ್ಮವನ್ನು ಅಮೇರಿಕಾದಲ್ಲೂ ಪ್ರಚಾರ ಮಾಡಬೇಕು ಅನ್ನೋಂಥ ಉದ್ದೇಶ ಅವ್ರದ್ದಿದೆ. ಇನ್ನು ಮೆನಿ ಯುರೋಪಿಯನ್ಸ್ ಅಂದರೆ ಬ್ರಿಟಿಷ್ ಆಗಿರ್ಬೋದು, ಫ್ರೆಂಚರ್ ಆಗಿರ್ಬೋದು, ಸ್ಪ್ಯಾನಿಷ್ ಆಗಿರ್ಬೋದು, ಇವರು ಏನು ಮಾಡ್ತಾಯಿದ್ದಾರೆ ಅಂತಂದರೆ ಅಮೇರಿಕಾದಿಂದ ಯುರೋಪ್ಗೆ ಏನು ಮಾಡ್ತಾಯಿದ್ದಾರೆ, ವಲಸೆ ಹೋಗ್ತಾಯಿದ್ದಾರೆ. ವಲಸೆ ಹೋಗೋದ್ರಿಂದ ಇವರು ಫಸ್ಟ್ ಒಂದು ಹಡಗಲ್ಲಿ ವಲಸೆ ಹೋಗ್ತಾಯಿದ್ದಾರೆ, ಅದ್ಯಾವುದು ಅಂದರೆ ಮೇ ಫ್ಲವರ್ ಅನ್ನೋಂಥ ಹಡಗಿನಲ್ಲಿ ವಲಸೆ ಹೋಗ್ತಾಯಿದ್ದಾರೆ. ನಂತರ ಈಗ ಫಸ್ಟ್ ಹೋದಂಥ ಒಂದು ಗುಂಪನ್ನು ಏನಂತ ಕರೀತಾರೆ ಅಂದರೆ ಪಿಲ್ಗ್ರಿಮ್ ಫಾದರ್ಸ್ ಅಂತ ಕರೀತಾಯಿದ್ದಾರೆ.
ನೆನಪಿಟ್ಕೋಬೇಕು. ಯುರೋಪಿಯನ್ಸು ಇಂಗ್ಲೆಂಡ್ನಿಂದ ಅಮೇರಿಕಾಕ್ಕೆ ಹೋಗ್ತಾ ಇರುವಾಗ ಬಳಸಿದಂಥ ಹಡಗು ಮೇ ಫ್ಲವರ್. ಆಮೇಲೆ ಹಾಗೆ ಹೋಗಿ ಕಲಸೋದಂಥ ಮೊದಲ ಗುಂಪು ಪಿಲ್ಗ್ರಿಮ್ ಫಾದರ್ಸ್. ಓಕೆ, ಸೊ ಯಾವಾಗ ಬ್ರಿಟಿಷರು ಅಮೇರಿಕಾಕ್ಕೆ ಹೋಗ್ತಾ ಇದ್ದಾರೋ ಆ ಸಂದರ್ಭದಲ್ಲಿ ಬ್ರಿಟಿಷರು ಅಮೇರಿಕಾದಲ್ಲಿ 13 ವಸಾಹತುಗಳನ್ನು ಸ್ಥಾಪನೆ ಮಾಡ್ತಾಯಿದ್ದಾರೆ. ಅವು ಯಾವುವು ಅಂತಂದರೆ, ಸೊ ಹಲವಾರು ಬ್ರಿಟಿಷರು ಏನು ಮಾಡ್ತಾರೆ, ವಸಾಹತುಗಳನ್ನ ಸ್ಥಾಪನೆ ಮಾಡ್ತಿದ್ದಾರೆ. ಅವು ಯಾವುವು ಅಂತಂದರೆ, ನ್ಯೂ ಹ್ಯಾಂಪರ್ ಸ್ಟೇಟ್, ಮೆಸಾಚುಸೆಟ್ಸ್, ರೋಡ್ ಐಲ್ಯಾಂಡ್, ಕಿನ್ವಿಕ್ಟೆಡ್, ನ್ಯೂಯಾರ್ಕ್, ನ್ಯೂಜರ್ಸಿ, ಉತ್ತರ ಕಲೋನಿಯಾ, ದಕ್ಷಿಣ ಕಲೋನಿಯಾ, ಡೆಲವೇರ್, ಪೆನ್ಸಿಲ್ವೇನಿಯಾ, ದಾರ್ಜಿಯಾ, ಎಕ್ಸೆಟ್ರಾಸ್. ಓಕೆ, ಅದೇ ರೀತಿ ಫ್ರೆಂಚರು ಕೂಡ ಕೆನಡಾದಲ್ಲಿ ಏನು ಮಾಡ್ತಾರೆ, ವಸಾಹತುಗಳನ್ನ ಸ್ಥಾಪನೆ ಮಾಡ್ತಿದ್ದಾರೆ. ಸ್ಪ್ಯಾನಿಷರು ದಕ್ಷಿಣ ಅಮೆರಿಕಾದಲ್ಲಿ ಸ್ಥಾಪನೆ ಮಾಡ್ತಿದ್ದಾರೆ. ಇನ್ನು ಬ್ರಿಟಿಷರದು ವೈಶಿಷ್ಟ್ಯತೆ ಗೊತ್ತಿದೆ ನಿಮಗೆ, ಬೇರೆ ರಾಷ್ಟ್ರದಲ್ಲಿ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡೋದು, ಅಧಿಕಾರವನ್ನು ಕಸಿದುಕೊಳ್ಳೋದು, ತಮ್ಮದೇ ಆಡಳಿತವನ್ನು ನಡೆಸೋದು, ಅವ್ರದ್ದು ಇದೇ ಹೊಸದಲ್ಲ. ಅದೇ ರೀತಿ ಬ್ರಿಟಿಷರು ಅಮೆರಿಕಾದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಭದ್ರಗೊಳಿಸಬೇಕು, ಬಲಿಷ್ಠವಾದಂಥ ಒಂದು ಸಾಮ್ರಾಜ್ಯವನ್ನು ಕಟ್ಟಬೇಕನ್ಕೊಂಡು ಹಲವಾರು ಕಾಯ್ದೆಗಳನ್ನು ಜಾರಿಗೆ ತರ್ತಾರೆ. ವಸಾಹತುಗಾರರಿಗೆ ತಮ್ಮ ಇದರಿಂದ ತಮ್ಮ ತಾಯಿನಾಡಿನ ಮೇಲಿನ ಗೌರವ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಬ್ರಿಟಿಷರಿಗೆ ತಮಗಿಂದ ಬೇಕಾಗಿದ್ದು ಬರೀ ಲಾಭ ಹೊರತು ಅವರ ಬೆಳವಣಿಗೆ ಎಲ್ಲ ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇದೆ. ಇದರಿಂದ ವಸಾಹತುಗಾರರೆಲ್ಲರೂ ಒಟ್ಟುಗೂಡಿ ತಮ್ಮ ಹಕ್ಕು ಮತ್ತು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಲಿಕ್ಕೆ ನಿರ್ಧರಿಸ್ತಾ ಇದ್ದಾರೆ. ಹಾಗಾಗಿ ಅಮೇರಿಕಾ ಕ್ರಾಂತಿ ಪ್ರಾರಂಭ ಆಗ್ತಾ ಇರೋದು 1776. 1776-1783 ಏನಾಗುತ್ತೆ ಅಂದರೆ ಅಮೇರಿಕಾ ಸ್ವಾತಂತ್ರ್ಯ ಸಂಗ್ರಾಮ ನಡೀತಾ ಇದೆ. ಇದು ಪ್ರಮುಖ ಕಾರಣ ಅಂತ ಹೇಳ್ತೀವಿ. ಇನ್ನು ಅಮೇರಿಕಾ ಸ್ವಾತಂತ್ರ್ಯ ಸಂಗ್ರಾಮ ನಡಲಿಕ್ಕೆ ಸಾಕಷ್ಟು ಬೇರೆ ಬೇರೆ ಕಾರಣಗಳಿದ್ದಾವೆ. ಹಾಗಾದ್ರೆ ಅವರು ಜಾರಿಗೆ ತಂದಂಥ ಕಾರಣಗಳು ಏನು ಅಥವಾ ಕಾಯ್ದೆಗಳು ಏನಿದ್ದಾವೆ ಅನ್ನೋದನ್ನು ನಾವು ಏನು ಮಾಡ್ತಾಯಿದ್ವಿ, ಸೊ ಈ ಒಂದು ಕ್ಲಾಸಲ್ಲಿ ನೋಡ್ತಾ ಇದ್ವಿ. ಓಕೆ, ಸೊ ನೆಕ್ಸ್ಟ್ ಬರ್ತಾ ಇರೋದು ಏನು ಅಂತಂದರೆ ಅಮೇರಿಕಾ ಕ್ರಾಂತಿಗೆ ಕಾರಣಗಳು ಅಂತ ಹೇಳ್ತಾ ಇದ್ವಿ. ಸೊ ಇಲ್ಲಿ ಏನಾಗ್ತಾಯಿದೆ ಅಂತಂದರೆ ಸಾಕಷ್ಟು ರೀತಿಯಾದಂಥ ಒಂದು ಕಾರಣಗಳನ್ನು ನಾವು ಏನು ಮಾಡ್ತಾ ಇದ್ದೀವಿ, ಕಾಣ್ತಾ ಇದ್ದೀವಿ. ಸೊ ಇಲ್ಲಿ ಅಮೇರಿಕಾ ಇಂಡಿಪೆಂಡೆನ್ಸ್ ವಾರ್ ಸ್ಟಾರ್ಟೆಡ್ ಇನ್ 1776. ಸೊ ಮೆನಿ ಕಾಸಸ್ ಆರ್ ದೇರ್. ಸೊ ಫಸ್ಟ್ ಒನ್, ಕಮರ್ಷಿಯಲ್ ಪಾಲಿಸಿ ಆಫ್ ಇಂಗ್ಲೆಂಡ್. ಸೊ ದ ಇಂಗ್ಲೆಂಡ್ ಗೌರ್ಮೆಂಟ್ ಅಪ್ಲೈಡ್ ದ ಕಮರ್ಷಿಯಲ್ ಪಾಲಿಸಿ. ಬ್ರಿಟಿಷ್ ಪಾರ್ಲಿಮೆಂಟ್ ಥಾಟ್ ದ್ಯಾಟ್ ದ ಕಾಲೋನೀಸ್ ಆರ್ ಫಾರ್ ದ ಬೆನಿಫಿಟ್ ಫ್ರಮ್ ದ ಮದರ್ಲ್ಯಾಂಡ್. ಸೊ ಆಲ್ರೆಡಿ ಐ ಟೋಲ್ಡ್ ಟು ಯು, ಬ್ರಿಟಿಷ್ ಪಾರ್ಲಿಮೆಂಟ್ ವಾಂಟೆಡ್ ಓನ್ಲಿ ಪ್ರಾಫಿಟ್, ನಾಟ್ ದೇರ್ ಪ್ರೋಗ್ರೆಸ್. ಸೊ ದ್ಯಾಟ್ ರೀಸನ್ ಬ್ರಿಟಿಷ್ ಪಾರ್ಲಿಮೆಂಟ್ ಥಾಟ್ ದ್ಯಾಟ್ ದ ಕಾಲೋನೀಸ್ ಆರ್ ಫಾರ್ ದ ಬೆನಿಫಿಟ್ಸ್ ಆಫ್ ದ ಮದರ್ಲ್ಯಾಂಡ್. ಸೊ ದೇ ಲಿವ್ಡ್ ಹ್ಯಾವಿ ಟ್ಯಾಕ್ಸೀಸ್. ಆ್ಯಂಡ್ ದ ಇಂಟ್ರೊಡ್ಯೂಸ್ಡ್ ನ್ಯಾವಿಗೇಷನ್ ಆ್ಯಕ್ಟ್ ಆಲ್ಸೋ. ಸೊ ನ್ಯಾವಿಗೇಷನ್ ಆ್ಯಕ್ಟ್ ಹ್ಯಾವ್ ದ ಮೆನಿ ಫೀಚರ್ಸ್. ಸೊ ಆಲ್ ಫೀಚರ್ಸ್ ಸ್ಟಡೀಡ್ ಹಿಯರ್. ಓಕೆ, ಸೊ ಫಸ್ಟ್ ಒನ್, ದ ಫೀಚರ್ಸ್ ಆಫ್ ನ್ಯಾವಿಗೇಷನ್ ಆ್ಯಕ್ಟ್. ದ ರಾ ಮೆಟೀರಿಯಲ್ಸ್ ಪ್ರೊಡ್ಯೂಸ್ಡ್ ಇನ್ ಅಮೇರಿಕಾ ಶುಡ್ ಬಿ ಎಕ್ಸ್ಪೋರ್ಟ್ ಟು ಇಂಗ್ಲೆಂಡ್ ಓನ್ಲಿ. ಸೊ ದಿಸ್ ವೇ ಮೆನಿ ಕಾಲೋನೀಸ್ ಎಸ್ಟಾಬ್ಲಿಷ್ಡ್ ಇನ್ ಅಮೇರಿಕಾ. ದ್ಯಾಟ್ ಟೈಮ್ ಆಲ್ ಕಾಲೋನೀಸ್ ಪ್ರೊಡ್ಯೂಸ್ಡ್ ರಾ ಮೆಟೀರಿಯಲ್ಸ್ ದಿಸ್ ಲೈಕ್ ಕಾಫಿ, ಕಾಟನ್ ಆ್ಯಂಡ್ ಟೊಬ್ಯಾಕೋ ಎಕ್ಸೆಟ್ರಾ. ದಿಸ್ ಆಲ್ ರಾ ಮೆಟೀರಿಯಲ್ಸ್ ಶುಡ್ ಬಿ ಎಕ್ಸ್ಪೋರ್ಟ್ ಟು ಇಂಗ್ಲೆಂಡ್ ಓನ್ಲಿ, ನಾಟ್ ಅದರ್ ಕಂಟ್ರೀಸ್ ಆಫ್ ಯೂರೋಪ್. ಬಿಕಾಸ್ ಸಪೋಸ್ ದ ಅಮೇರಿಕಾ ಸೆಂಡ್ ಆರ್ ಎಕ್ಸ್ಪೋರ್ಟ್ ರಾ ಮೆಟೀರಿಯಲ್ಸ್ ಅದರ್ ಕಂಟ್ರೀಸ್, ದಟ್ ಟೈಮ್ ದ ಟ್ರೇಡ್ ಕಾಂಟ್ಯಾಕ್ಟ್ ಬಿಟ್ವೀನ್ ಅಮೇರಿಕಾ ಆ್ಯಂಡ್ ಅದರ್ ಯುರೋಪಿಯನ್ ಕಂಟ್ರೀಸ್. ಸೊ ದಟ್ ಟೈಮ್ ಇಂಗ್ಲೆಂಡ್ ಲಾಸ್ಟ್ ದ್ಯಾಟ್ ದೇರ್ ಪವರ್. ಸೊ ದ್ಯಾಟ್ ರೀಸನ್ ಅಮೇರಿಕಾ ಇಂಟ್ರೊಡ್ಯೂಸ್ಡ್ ನ್ಯಾವಿಗೇಷನ್ ಆ್ಯಕ್ಟ್. ಸೊ ನ್ಯಾವಿಗೇಷನ್ ಆ್ಯಕ್ಟ್ ಹ್ಯಾವ್ ದ ಮೆನಿ ಡಿಫ್ರೆಂಟ್ ಫೀಚರ್ಸ್. ಸೊ ಫಸ್ಟ್ ಫೀಚರ್ಸ್ ದ ರಾ ಮೆಟೀರಿಯಲ್ಸ್
America product many raw materials. The all raw materials should be exported to England only, not other European countries. So this is the one of feature of Navigation Act. And second one, the essential or the needed goods like cotton, linen, cloth, glass, sugar, etc. that America needed should be import from England only. So here the raw materials transport or export to England only. And suppose any needed goods, America needed different goods, so these all goods import from England only. Import from England only. So America needed goods like cotton, linen, cloth, glass, sugar, and etc. These all goods should be import from England only, not other countries. So this is also one of the feature of the Navigation Act. And just you remember the technique of, just you knew our technique of the British government. And next one features, the Americans should use only the British ships for trade to keep away competition of other European nations. So here, suppose the Americans have the any trade contact or any import and transport their raw materials and finished materials, that time Americans should use only British ship. So this way, this intention, so any other countries not competitions. So this way, other European nations or countries not competition with England. So that reason and that intention, so England government create the act, the Americans should use only British ship for trade. So suppose Americans transport raw materials and other countries and import the needed goods and transport the finished materials or finished goods, that time needed the ship. So that time Americans should use only British ship, so for trade. So this intention, not any European countries competition with England. And next one features of Navigation Act, iron, blue, paper, cotton, linen, cloth, etc. that were produced by England should not be produced in America. So you know, England produced different goods, this like iron, blue, paper, cotton, linen, cloth. So these all goods produced by England. So that reason America should not be produced these all goods, because these all goods produced by England. So that reason America should not be produced these all goods. So suppose America also produced these goods, that time the competition created in the market between America and England. So that reason England lost. So that reason England ordered to America, you should not produce these goods, because these goods introduced or these goods produced by England. And the last features of the Navigation Act, so England's merchants, agents should be kept in, be given security. So all American colonies,
So all American colonies kept England merchant agent and given a security also. So this is also one of the features of Navigation Act. So this act formed by British government. These all rules did not lack the colonies. So that reason the all American colonies avoid these all rules and started a fight against England. So this is the one of the causes of started the American Independence War. Are you understood? What are the causes? One, first one, commercial policies of England. So kind of commercial policies, England introduced the Navigation Act. Navigation Act have the many rules or many features. So Navigation Act have the five features. Already I explained all features. Okay, are you understood? Okay. So ವಿದ್ಯಾರ್ಥಿಗಳಿಗೆ ಏನಾಗ್ತಾ ಇದೆ ಅಂತಂದರೆ, ಅಮೇರಿಕಾ ಕ್ರಾಂತಿ ಪ್ರಾರಂಭವಾಗಲಿಕ್ಕೆ ಹಲವಾರು ಕಾರಣಗಳನ್ನು ಕಾಣ್ತಾ ಇದ್ದೀವಿ. ಅದರಲ್ಲಿ ಪ್ರಮುಖವಾದಂಥ ಕಾರಣಗಳು ಏನು ಅಂತಂತಂದರೆ, ಕಮರ್ಷಿಯಲ್ ಪಾಲಿಸಿ ಆಫ್ ಇಂಗ್ಲೆಂಡ್ ಅಂತ ಹೇಳ್ತಾ ಇದ್ದೀವಿ. ಇಂಗ್ಲೆಂಡಿನ ವಾಣಿಜ್ಯ ನೀತಿ ಏನಾಗ್ತದೆ ಅಂತಂದರೆ ಪರಿಚಯಿಸ್ತಾ ಇದ್ದಾರೆ. ಸೊ ವಸಾಹತುಗಳಿರೋದು ತಾಯ್ನಾಡಿನ ಲಾಭಕ್ಕಾಗಿ ಹೊರತಾಗಿ ಅವರ ಒಂದು ಏನಿಲ್ಲ ಅಂತಂತಂದರೆ ಏಳಿಗೆಗಲ್ಲ ಅನ್ನುವಂಥ ನಂಬಿಕೆ ಬ್ರಿಟಿಷರದ್ದಾಗಿರ್ತದೆ. ಹಾಗಾಗಿ ಅವರು ಹಲವಾರು ತೆರಿಗೆಯನ್ನು ವಿಧಿಸಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಹಾಗಾಗಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ನೌಕಾ ಕಾಯ್ದೆ ಅನ್ನುವಂಥ ಕಾಯ್ದೆಯನ್ನು ಜಾರಿಗೆ ತರ್ತಾ ಇದ್ದಾರೆ. ಆ ನೌಕಾ ಕಾಯ್ದೆ ಪ್ರಕಾರ ಹಲವಾರು ಏನಿದೆ ಅಂತಂದರೆ ಕೆಲವೊಂದು ಲಕ್ಷಣಗಳನ್ನು ಒಳಗೊಂಡಿದೆ. ಆ ಲಕ್ಷಣಗಳನ್ನು ನಾವು ನೋಡೋದಾದರೆ, ಅಮೇರಿಕಾ ಉತ್ಪಾದಿಸುವಂಥ ಕಚ್ಚಾ ವಸ್ತುಗಳನ್ನು ಇಂಗ್ಲೆಂಡ್ ಮಾತ್ರ ರಫ್ತು ಮಾಡಬೇಕು. ಅಮೇರಿಕಾ ಯಾವ್ಯಾವ ಕಚ್ಚಾ ವಸ್ತುಗಳನ್ನು ಏನು ಮಾಡ್ತದೆ, ಸೊ ವಸ್ತುಗಳನ್ನು ಉತ್ತಾಗ್ತದೆ ಅಥವಾ ಅಮೇರಿಕಾದಲ್ಲಿ ಯಾವ್ಯಾವ ಕಚ್ಚಾ ವಸ್ತುಗಳು ಸಿಗ್ತಾವಲ್ಲ, ಎಲ್ಲ ಕಸ್ತುಗಳನ್ನ ಬೇರೆ ಯಾವ ದೇಶಕ್ಕೂ ಏನು ಮಾಡಬಾರ್ದು, ರಫ್ತು ಮಾಡಬಾರ್ದು. ಓನ್ಲಿ ಎದಕ್ಕೆ ಮಾಡಬೇಕ್ರಿ ಅವರು, ಇಂಗ್ಲೆಂಡ್ಗೆ ಮಾತ್ರ ರಫ್ತು ಮಾಡಬೇಕು. ಅಂದರೆ ಉದಾಹರಣೆಗಳಂದರೆ ಕಾಫಿ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ತಂಬಾಕು ಆಗಿರ್ಬೋದು, ಈ ಒಂದು ಕಚ್ಚಾ ವಸ್ತುಗಳನ್ನು ಅಮೇರಿಕಾಕ್ಕೆ ಮಾತ್ರ ರಫ್ತು ಮಾಡಬೇಕಂತ ಏನು ಮಾಡ್ತಾ ಇದ್ದಾರೆ ಅಂತಾನು ಕಾಯ್ದೆಯನ್ನು ತರ್ತಾ ಇದ್ದಾರೆ. ಎಷ್ಟು ವಿಚಿತ್ರ ನೋಡಿ, ಅಮೇರಿಕಾದಲ್ಲಿ ಸ್ಥಾಪನೆ ಆದಂಥ ಯಾವುದೇ ಕಚ್ಚಾ ವಸ್ತುಗಳು ಬೇರೆ ರಾಷ್ಟ್ರಕ್ಕೆ ಹೋದರೆ ಬೇರೆ ರಾಷ್ಟ್ರಗಳಿಗೂ ಅಮೇರಿಕಾಗೂ ಏನಾಗುತ್ತೆ, ಒಂದು ವ್ಯಾಪಾರ ಸಂಪರ್ಕ ಬೆಳೀತದೆ. ಅದರಿಂದ ಅವು ಸ್ವತಂತ್ರಗೊಂಡು ವ್ಯಾಪಾರವನ್ನು ನಡೆಸ್ಬೋದು. ತಾಯ್ನಾಡಿಗೆ ಅಥವಾ ಬ್ರಿಟಿಷ್ ಸರ್ಕಾರಕ್ಕೆ ಏನಾಗುತ್ತೆ, ಆದಾಯ ಕಡಿಮೆ ಆಗ್ತದೆ ಅನ್ನುವಂಥ ಉದ್ದೇಶ. ಹಾಗಾಗಿ ಬೇರೆ ಯಾವುದೇ ರಾಷ್ಟ್ರದೊಂದಿಗೆ ಅಮೇರಿಕಾ ವ್ಯಾಪಾರ ಸಂಪರ್ಕ ಹೊಂದಕೂಡ್ದು ಅನ್ನುವಂಥ ಕಾರಣಕ್ಕಾಗಿ ಅವ್ರು ಏನು ಹೇಳ್ತಾರೆ, ಬರೀ ನಿಮ್ಮಲ್ಲಿ ಉತ್ಪಾದನೆಗೊಂಡ ಕಚ್ಚಾ ವಸ್ತುಗಳನ್ನು ಇಂಗ್ಲೆಂಡ್ಗೆ ಕಳಿಸ್ಬೇಕು ಅಂತ ಏನು ಮಾಡ್ತಾರೆ ಅಂದರೆ ಆದೇಶವನ್ನು ಕೊಡ್ತಾ ಇದ್ದಾರೆ. ಇದು ಕೂಡ ಒಂದು ಲಕ್ಷಣ ಎತ್ತರದು ನಾವು ಕಾಯ್ದಿದ್ದು. ಇನ್ನು ಎರಡನೇದೇನು ಅಂತಂತಂದರೆ, ವಸಾಹತುಕಾರರಿಗೆ ಬೇಕಾಗುವಂಥ ಅವಶ್ಯಕತೆ ವಸ್ತುಗಳನ್ನು ಬೇರೆ ಯಾವ ರಾಷ್ಟ್ರಗಳಿಂದ ತರಿಸೋ ಹಾಗಿಲ್ಲ, ಇಂಗ್ಲೆಂಡಿಂದ ತರಿಸ್ಬೇಕು. ಫಾರ್ ಎಕ್ಸಾಂಪಲ್, ವಸಾಹತುಗಾರರಿಗೆ ಏನಾದರೂ ಲೈನಿನ್ ಬೇಕಾದರೆ, ಹತ್ತಿ, ಲೈನಿನ ಬಟ್ಟೆ, ಗಾಜು, ಸಕ್ಕರೆ, ಇಂಥ ಯಾವುದೇ ವಸ್ತುಗಳ ಅವಶ್ಯಕತೆ ಇದ್ದು ಅಂತಂದರೆ ಆ ವಸ್ತುಗಳನ್ನ ಯುರೋಪಿನ ಒಂದು ಖಂಡದ ಯಾವುದೇ ರಾಷ್ಟ್ರಗಳಿಂದ ತರಿಸೋ ಹಾಗಿಲ್ಲ. ಕೇವಲ ಎಲ್ಲಿಂದ ತರಿಸ್ಬೇಕು, ಇಂಗ್ಲೆಂಡ್ನಿಂದ ಮಾತ್ರ ತರಿಸ್ಬೇಕು ಅಂತ ಏನು ಮಾಡ್ತಾರೆ ಅಂದರೆ ಹೇಳ್ತಾ ಇದ್ದಾರೆ. ಸೊ ಹೀಗೆ ಇಂಗ್ಲೆಂಡಿಂದ ಮಾತ್ರ ಆಮದು ಮಾಡ್ಕೊಳ್ಬೇಕು ಅಂತಂದ್ರೆ ತಿಳಿಸ್ತಾ ಇದ್ದಾರೆ. ಸೊ ಇದು ಕೂಡ ಒಂದು ಲಕ್ಷಣ ಅಂತ ಹೇಳ್ತೀವಿ. ಇಲ್ಲಿ ಬುದ್ಧಿವಂತಿಕೆ ನೋಡಿರಿ ಬ್ರಿಟಿಷರ್ದು ಎಷ್ಟು ಚೆನ್ನಾಗಿದೆ ಅಂತ. ಕೇವಲ ಅಮೇರಿಕಾದಲ್ಲಿರುವಂಥ ಎಲ್ಲ ವಸಾಹತುಗಳಿಂದ ಲಾಭ ತಾವು ಮಾತ್ರ ಪಡ್ಕೊಳ್ಬೇಕು, ತಾವು ಅಮೇರಿಕಾದಲ್ಲಿ ಇಂಗ್ಲೆಂಡಲ್ಲಿ ಉತ್ಪಾದಿಸುವಂಥ ವಸ್ತುಗಳನ್ನು ಮಾರಾಟ ಮಾಡುವಂಥ ಮಾರುಕಟ್ಟೆಯನ್ನಾಗಿ ಅಮೇರಿಕಾವನ್ನು ಮಾಡ್ಕೊಳ್ಬೇಕು. ಸಂಪೂರ್ಣವಾಗಿ ಒಂದೇ ಒಡಲು ಹೇಳಬೇಕಂದ್ರೆ ಅಮೇರಿಕಾ ಹೆಚ್ಚು ಆದಾಯವನ್ನು ಗಳಿಸಬೇಕು ಅನ್ನೋದ್ರದ್ರ ಉದ್ದೇಶ. ಇನ್ನು ಮೂರನೇ ಲಕ್ಷಣ ಏನಂದರೆ, ಇಂಗ್ಲೆಂಡ್ ಯುರೋಪಿನ ರಾಷ್ಟ್ರಗಳೊಂದಿಗೆ ವಾಣಿಜ್ಯ ಸ್ಪರ್ಧೆಯಿಂದ ಹೊರಗಿಡುವಂಥ ಉದ್ದೇಶದಿಂದ, ಯುರೋಪಿನ ರಾಷ್ಟ್ರಗಳ ವಾಣಿಜ್ಯ ಸ್ಪರ್ಧೆಯಿಂದ ಇಂಗ್ಲೆಂಡ್ ಏನು ಮಾಡಬೇಕಂತಂದ್ರೆ, ಬೇರೆ ರಾಷ್ಟ್ರಗಳನ್ನ ವಾಣಿಜ್ಯ ಸ್ಪರ್ಧೆಯಿಂದ ಹೊರಗಿಡಬೇಕು ಅನ್ನೋಂಥ ಉದ್ದೇಶದಿಂದ ಅಮೇರಿಕನ್ನರು ತಮ್ಮ ವ್ಯಾಪಾರಕ್ಕೆ ಏನಾದರೂ ಹಡಗುಗಳು ಬೇಕಾದರೆ ಆ ಹಡಗುಗಳನ್ನು ಏನು ಮಾಡಬೇಕು, ನೀವು ಇಂಗ್ಲೆಂಡಿನ ಹಡಗುಗಳನ್ನು ಮಾತ್ರ ಏನು ಮಾಡಬೇಕು ಅಂದರೆ ಬಳಸಬೇಕು, ಇಂಗ್ಲೆಂಡಿನ ಹಡಗುಗಳನ್ನು ಮಾತ್ರ ಬಳಸಬೇಕು ಅಂತ ಏನು ಮಾಡ್ತಾರೆ, ಆದೇಶವನ್ನು ನೀಡ್ತಾ ಇದ್ದಾರೆ. ಸೊ ಇದು ಕೂಡ ಅವ್ರದ್ದು ಒಂದು ಕಾಯ್ದೆ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಒಂದು ಕಾಯ್ದೆ ಯಾವುದು ಅಂತಂದರೆ, ನೆಕ್ಸ್ಟ್ ಒಂದು ಲಕ್ಷಣ ಯಾವುದು ಅಂತಂದರೆ, ಬ್ರಿಟಿಷ್ ಉತ್ಪಾದನೆ ಮಾಡ್ತಾ ಇರುವಂಥ ಯಾವುದೇ ವಸ್ತುಗಳನ್ನು ಅಮೇರಿಕನ್ನರು ಉತ್ಪಾದನೆ ಮಾಡ್ಕೊಳ್ಳೋದು
ಪುರಸಭಾ ಬ್ರಿಟಿಷರು ಏನಾದರೂ ಕಬ್ಬಿನ ನೀಲಿ ಕಾಗದ ಹತ್ತಿ ಲಿನಿನ್ ಬಟ್ಟೆ ಇಂಥವುಗಳನ್ನ ಏನಾದರೂ ಉತ್ಪಾದನೆ ಮಾಡಿದ್ರೆ ಆ ವಸ್ತುಗಳನ್ನ ಬಿಟ್ಟು ಅಮೆರಿಕ ಉತ್ಪಾದನೆಯನ್ನು ಮಾಡಬೇಕು, ಅದೇ ವಸ್ತುಗಳನ್ನು ಉತ್ಪಾದನೆ ಮಾಡಕೂಡ್ದು ಅಂತ ಏನು ಮಾಡ್ತಾರೆ ಆದೇಶವನ್ನು ನೀಡ್ತಾ ಇದ್ದಾರೆ. ನಂತರ ಅಮೇರಿಕನ್ನರೇ ಒಂದು ಬ್ರಿಟಿಷ್ ವರ್ತಕನನ್ನು ಅಮೇರಿಕವರು ಏನು ಮಾಡಬೇಕು ಇಟ್ಕೊಳ್ಬೇಕು, ಅದನ್ನು ರಕ್ಷಣೆ ಮಾಡಬೇಕು. ಈ ಐದು ಕಾಯ್ದೆಗಳು ಏನಾಗಿದ್ದಾವೆ ಅಂತಂದರೆ ಇಂಗ್ಲೆಂಡ್ ಅಮೇರಿಕಾದ ಮೇಲೆ ಹೇರ್ತಾ ಇರುವಂಥ ಕಾಯ್ದೆಗಳು. ಈ ಐದು ಕಾಯ್ದೆಗಳನ್ನು ನೌಕಾ ಕಾಯ್ದೆಯ ಲಕ್ಷಣಗಳು ಅಂತ ಕರಿತೀವಿ. ಎಷ್ಟು ವಿಚಿತ್ರ ಲಕ್ಷಣಗಳು ಇದಾವೆ ನೋಡಿರಿ. ಇದರಿಂದ ಯೂಸ್ ಆಗ್ತಾ ಇರೋದು ಕೇವಲ ಏನು ಇಂಗ್ಲೆಂಡ್ಗೆ ಮಾತ್ರ, ಅಮೆರಿಕ ವಸಾಹತುಕಾರರಿಗೆ ಆಗೋದಿಲ್ಲ. ಹಾಗಾಗಿ ವಸಾಹತುಕಾರರು ಎಲ್ಲ ಕಾಯ್ದೆಗಳನ್ನ ವಿರುದ್ಧ ಏನು ಮಾಡ್ತಾರೆ ಅಂದರೆ ಸ್ಥಿತಿಗೆ ಬರ್ತಾ ಇದ್ದಾರೆ. ಹಾಗಾಗಿ ಅವ್ರೇನು ಮಾಡ್ತಾರೆ ಅಮೆರಿಕ ಸ್ವಾತಂತ್ರ್ಯ ಸಂಗ್ರಾಮವನ್ನು ಪ್ರಾರಂಭಿಸ್ತಾ ಇದ್ದಾರೆ. ಹಾಗೆ ಇದು ಕೂಡ ಒಂದು ಕಾರಣ ಅಂತ ಹೇಳ್ತೀವಿ. ಅರ್ಥ ಆಯ್ತು ರೀ, ಇದು ಮೊದಲನೇ ಕಾರಣ. ಇನ್ನು ನೆಕ್ಸ್ಟ್ ಕಾರಣ ಯಾವುದು ಅಂತಂದರೆ ಸೆವೆನ್ ಇಯರ್ಸ್ ವಾರ್ ಹ್ಯಾಪನ್ಡ್ ಇನ್ 1776 ಟು 1763. ಸೊ ಹಿಯರ್ ದ ಸೆವೆನ್ ಇಯರ್ಸ್ ವಾರ್ ಹ್ಯಾಪನ್ಡ್ ಬಿಟ್ವೀನ್ ಫ್ರೆಂಚ್ ಆ್ಯಂಡ್ ಇಂಗ್ಲೆಂಡ್. ಸೊ ವೆನ್ ದ ಸೆವೆನ್ ಇಯರ್ಸ್ ವಾರ್ ಸ್ಟಾರ್ಟೆಡ್ ದಟ್ ಟೈಮ್ this war happened between England and French. So, because England could not tolerate the progress of France, so that reason and did not want her the established settlement in their neighborhood. So that reason the colonies also wanted British protection against the French. So you know French also established their colonies in Canada, so that reason, England wanted its settlement only. So that reason, England started seven years war. So this war happened 1756 and lasted till 1763. So this war happened 7 years, that reason this war called seven years war happened between English and French because British wanted protection against the French. That reason this war happened in 1756. Finally, in this war ended with the Treaty of Paris. And in this war, the French defeated by the England. So, according to the Paris Treaty. French given the all colonies to the England. So finally 7 years war ended with the Treaty of Paris. In this war French defeated by the England. So that reason France had to give away Canada to England. So thus the American colonies were free from the fear of the French attack. So this is also one of the causes of the French Revolution. American Revolution. So ಅಮೇರಿಕಾ ಕ್ರಾಂತಿ ಎರಡನೇ ಕಾರಣ ಏನು ಅಂತಂದರೆ ಸಪ್ತವಾರ್ಷಿಕ ಕದನ ಅಂತ ತೆಗೆದುಕೊಳ್ತಾ ಇದ್ವಿ. ಸಪ್ತವಾರ್ಷಿಕ ಕದನದಲ್ಲಿ ಏನಾಗ್ತಾ ಇದೆ ಅಂತಂದರೆ ಈ ಕದನ ನಡೀತಾ ಇರೋದು ಇಂಗ್ಲೆಂಡ್ ಮತ್ತು ಏನಾಗ್ತಾ ಇದೆ ಅಂತಂದರೆ ಬ್ರಿಟಿಷ್ ಮಧ್ಯೆ ನಡೀತಾ ಇದೆ. ಇಂಗ್ಲೆಂಡ್ ಮತ್ತು ಬ್ರಿಟಿಷ್ ಮಧ್ಯೆ ನಡೀತಾ ಇರೋದ್ರಿಂದ ಏನಾಗ್ತದೆ ಅಂತಂದರೆ ಈ ಒಂದು ಕದನ ನಡಲಿಕ್ಕೆ ಕಾರಣ ಏನು ಅಂದರೆ
ಫ್ರೆಂಚು ಯಾವುದೇ ಕಾರಣಕ್ಕೂ ಇಂಗ್ಲೆಂಡ್ ಜೊತೆಗೆ ಪೈಪೋಟಿ ಮಾಡಬಾರ್ದು ಅನ್ನೋಂಥ ಉದ್ದೇಶಕ್ಕೋಸ್ಕರ ಏನಾಗುತ್ತೆ ಅಂದರೆ ಈ ಕದನ ನಡೀತಾ ಇರೋದು. ಈ ಕದನ 1756 ನಡೀತಾ ಇದೆ, 1763 ಕೊನೆಗೊಳ್ತಾ ಇದೆ. ಹಾಗಾಗಿ ಇದು 7 ವರ್ಷಗಳ ಕಾಲ ಇದು ಈ ಕದನ ನಡೆಯೋದ್ರಿಂದ ಇದನ್ನು ಸಪ್ತವಾರ್ಷಿಕ ಕದನ ಅಂತ ಕರಿತಾ ಇದ್ದೀವಿ. ಈ ಕದನದಲ್ಲಿ ಫ್ರಾನ್ಸ್ ಸಂಪೂರ್ಣವಾಗಿ ಏನಾಗುತ್ತಂದರೆ ಸೋಲನ್ನು ಅನುಭವಿಸ್ತಾ ಇದೆ. ಆ ಕಾರಣದಿಂದ ಏನಾಗುತ್ತೆ ಅಂತಂದರೆ ಸೋಲನ್ನು ಅನುಭವಿಸ್ತದೆ. ಕೊನೆಗೆ ಸಪ್ತವಾರ್ಷಿಕ ಕದನ ಪ್ಯಾರಿಸ್ ಶಾಂತಿ ಒಪ್ಪಂದದಿಂದ ಕೊನೆಗೊಳ್ತದೆ. ಈ ಪ್ಯಾರಿಸ್ ಶಾಂತಿ ಒಪ್ಪಂದದ ಪ್ರಕಾರ ಕೆನಡಾದಲ್ಲಿ ನೆನಪಿದೆ ನಿಮಗೆ, ಸ್ಪ್ಯಾನಿಸು ಮತ್ತು ಕೆನಡಾದವರು ಕೂಡ ಏನು ಮಾಡಿದ್ರು, ಫ್ರೆಂಚರು ಕೂಡ ಏನು ಮಾಡಿದ್ರು ಅಂತಂದರೆ ಸೊ ಏನು ಮಾಡಿದ್ರಿ, ವಸಾಹತುಗಳನ್ನ ಸ್ಥಾಪನೆ ಮಾಡಿದರು. ಸೊ ಹೀಗೆ ಏನಾಗ್ತಾ ಇದೆ, ಸೊ ಫ್ರೆಂಚರು ಏನು ಮಾಡ್ತಾಯಿದ್ದಾರೆ ಅಂದರೆ ಕೆನಡಾದಲ್ಲಿ ಏನು ಮಾಡ್ತಾಯಿದ್ದಾರೆ, ತಮ್ಮ ವಸಾಹತುಗಳನ್ನ ಸ್ಥಾಪನೆ ಮಾಡ್ತಾಯಿದ್ದಾರೆ. ನಂತರ ಸ್ಪ್ಯಾನಿಸರು ದಕ್ಷಿಣ ಅಮೆರಿಕದಲ್ಲಿ ತಮ್ಮ ವಸಾಹತುಗಳನ್ನ ಸ್ಥಾಪನೆ ಮಾಡ್ತಾರೆ. ಇಲ್ಲಿ ಸೋತಿದ್ದು ಯಾವುದು, ಫ್ರೆಂಚ್. ಸೊ ಹಾಗಾಗಿ ಸೋತ ಕಾರಣದಿಂದ ಫ್ರೆಂಚ್ ಏನು ಮಾಡಬೇಕಾಗುತ್ತೆ ಅಂದರೆ ಕೆನಡಾ ಅನ್ನುವಂಥ ವಸಾಹತುವನ್ನು ಇಂಗ್ಲೆಂಡ್ಗೆ ಬಿಟ್ಟುಕೊಡ್ಬೇಕಾಗ್ತದೆ. ಇದರಿಂದ ಸ್ವಲ್ಪ ಅಮೆರಿಕದಲ್ಲಿ ಏನು ಕೊಲೊನೀಟ್ಸ್ ಇದ್ರಲ್ಲ, ವಸಾಹತುಗಾರರಿದ್ದರಲ್ಲ, ಅವ್ರಿಗೆ ಏನಂತಂದರೆ ಕೆನಡಾ ಅನ್ನೋದಿಂದ ಅಥವಾ ಫ್ರೆಂಚರು ಸ್ಥಾಪನೆ ಮಾಡಿದ್ರು ಅಂತ ಕೆನಡಾ ವಸಾಹತುದಿಂದ ತಮ್ಮ ಮೇಲೆ ಆಗ್ತಾ ಇರುವಂಥ ದಾಳಿ ತಪ್ಪು ಹೋಯಿತು ಅನ್ನುವಂಥ ಒಂದು ಭಯ ಅವರಲ್ಲಿ ಮುಕ್ತ ಆಗ್ತದೆ. ತಮ್ಮ ಭಯ ಒಂದು ಏನಾಗ್ತದೆ, ಮುಕ್ತ ಆಗ್ತದೆ ಅಂತ ಹೇಳ್ತೀವಿ. ಸೊ ಆದರೆ ಇದು ಕೂಡ ಒಂದು ಏನಂತಂದರೆ ಅಮೇರಿಕಾ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಏನಾಗುತ್ತೆ ರೀ, ಕಾರಣವಾಗುತ್ತೆ ಅಂತ ತೆಗೆದುಕೊಳ್ತಾ ಇದ್ದೀವಿ. ಸೊ ಇಷ್ಟು ಏನಿದೆ ಅಂತಂದರೆ ಎರಡನೇ ಕಾರಣ ಅಂತ ಹೇಳ್ತೀವಿ. ಸೊ ಇನ್ನು ನೆಕ್ಸ್ಟ್ ಬರ್ತಾ ಇರೋದು ಏನು ಅಂತಂದರೆ, ನೆಕ್ಸ್ಟ್ ಬರ್ತಾ ಇರೋದು ಯಾವುದ್ರಿ, ಮತ್ತು ಬೇರೆ ಕಾರಣಗಳನ್ನು ನಾವು ಏನು ಮಾಡ್ತಾ ಇದ್ದೀವಿ ಅಂತ ಕಾಣ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಬರ್ತಾ ಇರೋದು ಇಂಟ್ಯಾಲೆಕ್ಚುವಲ್ ಕಾಜಸ್. ಸೊ ಇಂಟ್ಯಾಲೆಕ್ಚುವಲ್ ಕಾಜಸ್, ದ ಕಾಲೋನಿ ಸೆಟ್ ಅಪ್ ದೇರ್ ಓನ್ ಸೋಷಲ್ ಆ್ಯಂಡ್ ಪೊಲಿಟಿಕಲ್ ಇನ್ಸ್ಟಿಟ್ಯೂಷನ್ಸ್. ಸೊ ದ ಆಲ್ ಕಾಲೋನೀಸ್ ಬಿಲ್ಡ್ ದೇರ್ ಓನ್ ಸೋಷಲ್ ಆ್ಯಂಡ್ ಪೊಲಿಟಿಕಲ್ ಇನ್ಸ್ಟಿಟ್ಯೂಷನ್. ಸೊ ದೀಸ್ ಆಲ್ ಇನ್ಸ್ಟಿಟ್ಯೂಷನ್ಸ್ ಹೆಲ್ಪ್ ದ ಎನ್ಲೈಟ್ಮೆಂಟ್ ವಾಸ್ ಡ್ಯೂ ದ ದೇರ್ ಓನ್ ಹೆರಿಟೇಜ್. ಸೊ ಇಸ್ ಮೀನಿಂಗ್ ದ ಆಲ್ ಕಾಲೋನೀಸ್ ಬಿಲ್ಟ್ ದೇರ್ ಓನ್ ಸೋಷಲ್ ಆ್ಯಂಡ್ ಪೊಲಿಟಿಕಲ್ ಇನ್ಸ್ಟಿಟ್ಯೂಷನ್ಸ್. ದೀಸ್ ಆಲ್ ಇನ್ಸ್ಟಿಟ್ಯೂಷನ್ಸ್ ಗೆಟ್ ದ ನಾಲೆಜ್ ಆಲ್ ಕಾಲೋನೀಸ್ ಗೆಟ್ ದ ನಾಲೆಜ್ ಬೈ ದೀಸ್ ಇನ್ಸ್ಟಿಟ್ಯೂಟ್ಸ್. ಸೊ ದ್ಯಾಟ್ ಟೈಮ್ ಜಾನ್ ಆ್ಯಡಮ್ಸ್ ಹಿ ವಾಸ್ ಅ ಗ್ರೇಟ್ ಫಿಲಾಸಫರ್. ಹಿ ಸೇಡ್ The revolution was in mind and hearts of Americans, and it had started even before the American War of Independence. So, John Adams was a philosopher. So, he said, revolution is in minds and hearts of Americans. So, that reason, American Revolution started before American Revolution started before American Independence War. So, this war started hiddenly. Before the American Independence War. So, this way John Adams said revolution was in minds and hearts of Americans. So, that reason this revolution started before American Independence War. And next one, Roger Bacon said the religious tolerance. So he said, Roger Bacon said religious tolerance with the separation of state from the church. In the society, the religious tolerance developed, so you separation of the state from the church. Church worked with freedom in the society. That time the religious tolerance developed in the society. Roger Bacon said when the church worked independently,
that time the religions tolerance developed in the society. So that reason Roger Williams has said religious tolerance and suppression of the state from the church, suppression from the trade from the church. And Anne Hutchinson. So Anne Hutchinson also said religious tolerance and liberty of fresh and compulsory education. So according to the Anne Hutchinson, so religious tolerance applied in the society, following the society. So all religions have the equality places. All religions have the equal importance. So all religions said the same principles, have the same principles, given the same principles of the society. So that reason, Anne Hutchinson also said religious tolerance. And according to the Anathems, all fresh worked independently. So given the freedom to fresh, so liberty of fresh. Definitely when the given freedom to fresh, that time fresh all fresh, so work neatly and heartily and seriously. So that reason, so given the liberty of press and compulsory education. When the compulsory education, suppose all children have the education, that time they can judge easily what is the wrong and what is the right. So and easily they can know what are our rights. So that reason Anne Hutchinson said given the completely education to all children. So this way Anne Hutchinson said religious tolerance, liberty of press and compulsory education. Okay, and here we saw the many great persons in the Americans. Great persons in the America. So this like Thomas Paine, John Locke, Sidney Harrington, Samuel Adams and Thomas Jefferson. So these all great freedom fighters of Americans. Thomas Paine of England. So he wrote Common Sense. Common Sense, this work written by Thomas Paine. So in the Common Sense, Thomas Paine said complete freedom should be given to Americans, and also expressed that revolutionary ways are inevitable for colonies to get freedom. Thomas Paine said in the Common Sense, so you should given the freedom to Americans. Otherwise, suppose you did not given the freedom to Americans, that time revolutionary ways are inevitable for colonies. So you should be given the freedom to America. Who said? Thomas Paine said. And next, Thomas Jefferson, he was a great famous lawyer. So he issued the famous Declaration of Independence. So he gave a declaration. So he said Declaration of Independence. And then John Locke also wrote True Treatise of Government, this work written by John Locke. So this work which is considered as the Bible of America.
the criticism of government. This work has considered the Bible of America. Remember, may ask in your examination for 1 mark, which was the Bible of America? So that time you should write two treatises of government. Who wrote? John Locke. John Locke wrote or John Locke published two treatises of government. This work has considered the Bible of America. So this way, this all work create the knowledge in all American people. So that reason, all Americans started the fight against the England. So this is the causes of intellectual causes. Here ಬೌದ್ಧಿಕ ಕಾರಣಗಳು ಅಂತ ಕೂಡ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ನೋಡ್ತಾ ಇದ್ದೀವಿ. ಬೌದ್ಧಿಕ ಕಾರಣಗಳು ಅಂತಂತಂದರೆ, ಸೊ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ಹಲವಾರು ಬೌದ್ಧಿಕ ಕಾರಣಗಳನ್ನು ನಾವು ಕಾಣ್ತಾ ಇದ್ದೀವಿ. ಸೊ ಅಲ್ಲಿ ಬೌದ್ಧಿಕ ವಸಾಹತುಕಾರರಿಗೆ ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ತಮ್ಮದೇ ಆದಂಥ ಒಂದು ಸಂಸ್ಥೆಗಳನ್ನು ಕಟ್ಕೊಳ್ಳಿಕ್ಕೆ ಪ್ರಾರಂಭಿಸ್ತಾ ಇದ್ದಾರೆ ಎಲ್ಲಿ, ಅಮೆರಿಕಾದಲ್ಲಿ. ಆ ಎಲ್ಲ ಸಂಸ್ಥೆಗಳು ಅಮೆರಿಕಾದ ಒಂದು ತದಂಥ ವ್ಯಕ್ತಿಗಳಲ್ಲಿ ಏನಂತಂದರೆ ಜ್ಞಾನವನ್ನು ಹುಟ್ಟಿಸ್ತಾ ಇದ್ದಾವೆ. ಹೀಗಾಗಿ ಅಮೆರಿಕಾದಲ್ಲಿ ಸಾಕಷ್ಟು ತತ್ವಜ್ಞಾನಿಗಳು ಬೆಳವಣಿಗೆ ಆಗ್ತಾ ಇದ್ದಾರೆ. ಅದರಲ್ಲಿ ಜಾನ್ ಆ್ಯಡಮ್ಸ್ ಆಗಿರ್ಬೋದು, ರೋಜರ್ ವಿಲಿಯಮ್ಸ್ ಆಗಿರ್ಬೋದು, ಆನ್ ಹಚನ್ಸಿನ್ ಆಗಿರ್ಬೋದು, ಇವರೆಲ್ಲರೂ ಪ್ರಮುಖ ತತ್ವಜ್ಞಾನಿಗಳು ಅಂತ ಹೇಳ್ತಾ ಇದ್ದೀವಿ. ಅದರಲ್ಲಿ ಜಾನ್ ಆ್ಯಡಮ್ಸ್ನ ಪ್ರಕಾರ ಕ್ರಾಂತಿ ಅನ್ನೋದು ಅಮೆರಿಕನ್ನರ ಮೆದುಳು ಮತ್ತು ಹೃದಯದಲ್ಲಿದೆ. ಹಾಗಾಗಿ ಅಮೆರಿಕ ಸ್ವಾತಂತ್ರ್ಯ ಸಂಗ್ರಾಮಕ್ಕಿಂತ ಮುಂಚೆ ಏನಾಗಿದೆ ಅಂತಂದರೆ ಆ ಕ್ರಾಂತಿ ಪ್ರಾರಂಭವಾಗಿದೆ ಎಲ್ಲಿ, ಅವ್ರ ಮನಸ್ಸು ಮತ್ತು ಹೃದಯದಲ್ಲಿ. ಅದಿರೋದ್ರಿಂದನೇ ಅವ್ರನ್ನ ವಿರೋಧ ಮಾಡಲಿಕ್ಕೆ ಜನ ಮುಂದಾಗ್ತಾ ಇದ್ರು, ವಸಾಹತುಗಾರರು ಮುಂದಾಗ್ತಾ ಇದ್ರು. ಹಾಗಾಗಿ ಜಾನ್ ಆ್ಯಡಮ್ಸ್ ಏನು ಹೇಳ್ತಾನ್ರಿ, ದ ರೆವಲ್ಯೂಷನ್ ವಾಸ್ ದ ಮೈಂಡ್ ಆ್ಯಂಡ್ ಹಾರ್ಟ್ಸ್. ಕ್ರಾಂತಿ ಅನ್ನೋದು ಅಮೆರಿಕನ್ನರ ಮನಸ್ಸು ಮತ್ತು ಹೃದಯದಲ್ಲಿದೆ. ಹಾಗಾಗಿ ಅಮೆರಿಕ ಏನಂತಂದರೆ, ಸೊ ಅದು ಆ ಕ್ರಾಂತಿ ಅಮೆರಿಕಾ ವಾರ ಸ್ವಾತಂತ್ರ್ಯ ಸಂಗ್ರಾಮಕ್ಕಿಂತ ಮುಂಚೆ ಏನಾಗಿದೆ, ಪ್ರಾರಂಭ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ರೋಜರ್ ವಿಲಿಯಮ್ಸ್ ಅನ್ನೋಂಥ ಇನ್ನೊಬ್ಬ ತತ್ವಜ್ಞಾನಿ ರಿಲಿಜಿಯಸ್ ಟಾಲರೆನ್ಸ್, ಧಾರ್ಮಿಕ ಸಹಿಷ್ಣುತೆಯನ್ನು ಹೇಳ್ತಾ ಇದ್ದಾನೆ. ಧಾರ್ಮಿಕ ಸಹಿಷ್ಣುತೆ ಜೊತೆಗೆ ಅಂದರೆ ಸಮಾಜದಲ್ಲಿ ಧಾರ್ಮಿಕ ಸಹಿಷ್ಣುತೆ ಏನಾದರೂ ಬೆಳವಣಿಗೆ ಆಗಬೇಕಾಗಿತ್ತು ಅಂತಂದರೆ ಚರ್ಚು ಸರ್ಕಾರದಿಂದ ಮುಕ್ತವಾಗಿರಬೇಕು. ಸ್ವತಂತ್ರವಾಗಿ ಚರ್ಚು ಏನು ಮಾಡಬೇಕು ಅಂತಂದರೆ ಕಾರ್ಯನಿರ್ವಹಿಸಬೇಕು. ರಾಜ್ಯದ ಕಾರ್ಯಗಳಿಂದ ದೂರ ಉಳಿಬೇಕು. ಧಾರ್ಮಿಕ ಬೋಧನೆಗಳನ್ನು ಬೋಧಿಸಬೇಕು ಅಂತ ಹೇಳ್ತಾ ಇರೋದು ಯಾರು ಅಂದರೆ ರೋಜರ್ ವಿಲಿಯಮ್ಸ್. ಹಾಗಾಗಿ ಆತ ಹೇಳ್ತಾ ಇರೋದು ಒಂದು ಧಾರ್ಮಿಕ ಸಹಿಷ್ಣುತೆ, ಇನ್ನೊಂದು ರಾಜ್ಯದಿಂದ ಚರ್ಚೆಯನ್ನು ಮುಕ್ತ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾನೆ. ಇನ್ನು ಅಣ್ಣಾ ಹಚಿನ್ಸನ್ ಅನ್ನೋನು, ಈತ ಏನು ಹೇಳ್ತಾನಂದರೆ ಧಾರ್ಮಿಕ ಸಹಿಷ್ಣುತೆ, ಪತ್ರಿಕಾ ಸ್ವಾತಂತ್ರ್ಯ, ಕಡ್ಡಾಯ ಶಿಕ್ಷಣಕ್ಕೆ ಈತ ಒತ್ತಾಯ ನೀಡ್ತಾ ಇದ್ದಾನೆ. ಬರಹಗಾರರು ಯಾವಾಗಲೂ ಏನು ಮಾಡಬೇಕಂದ್ರೆ ಸಂಪೂರ್ಣ ಸ್ವತಂತ್ರಕ್ಕಾಗಿ ಏನು ಮಾಡಬೇಕಂದ್ರೆ ಕಾರ್ಯವನ್ನು ನಿರ್ವಹಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಹಲವಾರು ತತ್ವಜ್ಞಾನಿ ಮತ್ತು ಬರಹಗಾರರುಗಳನ್ನು ನಾವು ಕಾಣ್ತಾ ಇದ್ದೀವಿ. ಥಾಮಸ್ ಪೈನ್ ಆಗಿರ್ಬೋದು, ಜಾನ್ ಲಾಕ್ ಆಗಿರ್ಬೋದು, ಸಿಡ್ನಿ ಹ್ಯಾರಿಂಗ್ಟನ್ ಆಗಿರ್ಬೋದು, ಸ್ಯಾಮ್ಯುಯಲ್ ಆ್ಯಡಮ್ಸ್, ಥಾಮಸ್ ಜೆಫರ್ಸನ್, ಇಂಗ್ಲೆಂಡ್ ಅಂತ ಈ ಎಲ್ಲ ವ್ಯಕ್ತಿಗಳನ್ನು ಅಮೆರಿಕಾದ ಪ್ರಮುಖ ಬರಹಗಾರರು ಅಂತ ಕರೀತಾ ಇದ್ವಿ. ಅದರಲ್ಲಿ ಪ್ರಮುಖವಾಗಿ ಥಾಮಸ್ ಪೈನ್ ಈತ ಏನು ಮಾಡ್ತಾ ಇದ್ದಾನೆ ಅಂತಂದರೆ ದ ಕಾಮನ್ ಸೈನ್ಸ್ ಅನ್ನುವಂಥ ಒಂದು ಏನು ಮಾಡ್ತಾ ಇದ್ದಾನೆ, ಕೃತಿಯನ್ನು ಬರಿತಾ ಇದ್ದಾನೆ. ಸೊ ಥಾಮಸ್ ಪೈನ್ಸ್ ಕಾಮನ್ ಸೈನ್ಸ್ ಅನ್ನುವಂಥ ಕೃತಿಯನ್ನು ಬರಿತಾ ಇದ್ದಾನೆ. ಈ ಕಾಮನ್ ಸೈನ್ಸ್ ಅನ್ನುವಂಥ ಕೃತಿದಲ್ಲಿ ಆತ ಏನು ಹೇಳ್ತಾನೆ ಅಂತಂದರೆ ಅಮೆರಿಕನರಿಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಬೇಕು. ಯಾರಿಗೆ ಹೇಳ್ತಾ ಇದ್ದಾನೆ? ಇಂಗ್ಲೆಂಡರಿಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಬೇಕು. ಸಪೋಸ್ ನೀವೇನು ಸ್ವಾತಂತ್ರ್ಯ ನೀಡಲಿಲ್ಲ ಅಂದರೆ ವಸಾಹತುಗಾರರು ಕ್ರಾಂತಿ ಮಾರ್ಗ ಹಿಡಿಯೋದು ಅನಿವಾರ್ಯ ಆಗ್ತದೆ ಅಂತ ಹೇಳ್ತಾ. ಇದರಿಂದ ಕ್ರಾಂತಿಕಾರರಿಗೆ ಅಥವಾ ವಸಾಹತುಗಾರರಲ್ಲಿ ಏನು ಮಾಡ್ತಾ ಇದ್ದಾನೆ ಅಂದರೆ ಸ್ಫೂರ್ತಿಯನ್ನು ತುಂಬಿಸ್ತಾ ಇದ್ದಾನೆ. ಸ್ವತಂತ್ರವನ್ನು ಪಡ್ಕೊಳ್ಳ್ರಿ, ನಿಮ್ಮ ಸ್ವತಂತ್ರವನ್ನು ನೀವು ಪಡ್ಕೊಳ್ಳ್ರಿ, ಅಮೆರಿಕವನ್ನು ಸ್ವತಂತ್ರ ರಾಷ್ಟ್ರವನ್ನಾಗಿ ಮಾಡಿರಿ ಅಂತಂದು. ಇಲ್ಲಿ ಇನ್ನೊಂದು ಗಮನಿಸಬೇಕು, ಬ್ರಿಟಿಷ್ ವಸಾಹತುಗಾರರು ಅಮೆರಿಕಾದಲ್ಲಿ ವಸಾಹತುಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಬಟ್ ಅವರು ತಮ್ಮ ಸ್ವತಂತ್ರಕ್ಕೋಸ್ಕರ ತಮ್ಮ ತಾಯ್ನಾಡಿನ ವಿರುದ್ಧನೇ ಏನು ಮಾಡಬೇಕಾಗುತ್ತೆ ಅಂತಂದರೆ ಕ್ರಾಂತಿಯನ್ನು ಮಾಡಬೇಕಾಗ್ತಾ ಇದೆ. ಹೌದಾ? ಸಪೋಸ್ ಇಲ್ಲಿ ವಸಾಹತುಗಾರರ ತಾಯ್ನಾಡಂಥ ಇಂಗ್ಲೆಂಡು ವಸಾಹತುಗಾರರಿಗೆ ಏನಾದರೂ ಸಪೋರ್ಟ್ ಮಾಡಿದರೆ, ಅವ್ರ ಬೆಳವಣಿಗೆಗೆ ಸಹಾಯ ಮಾಡಿದರೆ, ಅವರು ಸ್ವತಂತ್ರಕ್ಕಾಗಿ ಪ್ರಯತ್ನಿಸ್ತಿರಲಿಲ್ಲ, ಅವಾಗ ಒಂದು ಪ್ರತ್ಯೇಕವಾದಂಥ ಅಮೆರಿಕನಂಥ ರಾಷ್ಟ್ರ ಹುಟ್ಕೊಳ್ತಿರಲಿಲ್ಲ. ಆದರೆ ವಸಾಹತುಗಾರರಿಗೆ ಇವರು ಸಹಾಯ ಮಾಡಬಾರ್ದೆ ಅವ್ರು ಇರೋದೇ ತಮ್ಮ ಲಾಭಕ್ಕಂತ ಭಾವಿಸ್ಕೊಳ್ಳೋದ್ರಿಂದ ಈ ವಸಾಹತುಗಾರರಲ್ಲಿ ಕೋಪ ಬರ್ತಾ ಇದೆ. ಹಾಗಾಗಿ ಅವರು ತಮ್ಮ ತಾಯ್ನಾಡನ ವಿರುದ್ಧನೇ ಸ್ವತಂತ್ರಕ್ಕೋಸ್ಕರ ಏನು ಮಾಡಬೇಕಾಗತ್ತೆ, ಹೋರಾಟವನ್ನು ಮಾಡಬೇಕಾಗತ್ತೆ.
ಅದರಲ್ಲಿ ಪ್ರಮುಖವಾದಂಥ ಬರಹಗಾರ ಥಾಮಸ್ ಪೈನ್, ಆತನ ಕೃತಿ ಕಾಮನ್ ಸೆನ್ಸ್. ಇನ್ ಥಾಮಸ್ ಜಫರ್ಸನ್ ಅನ್ನುವಂಥ ವ್ಯಕ್ತಿ ಡಿಕ್ರೇಷನ್ ಆಫ್ ಇಂಡಿಪೆಂಡೆನ್ಸ್ ಅಂತ ಹೇಳ್ತಾರೆ. ಡಿಕ್ರೇಷನ್ ಆಫ್ ಇಂಡಿಪೆಂಡೆನ್ಸ್ ಅಂದರೆ ಏನು ಅಂತಂದರೆ, ಇದು ಒಂದು ಸ್ವಾತಂತ್ರ್ಯದ ಘೋಷಣೆ. ಅಮೆರಿಕಾ ಸ್ವಾತಂತ್ರ್ಯವನ್ನು ಘೋಷಣೆ ಮಾಡಿದವನು ಯಾರು ಅಂದರೆ ಥಾಮಸ್ ಜಫರ್ಸನ್. ಪ್ರಥಮ ಬಾರಿಗೆ ಏನಾಗ್ತದೆ ಅಂತಂದರೆ, ಸೊ ಅಮೆರಿಕನ್ ಇಂಡಿಪೆಂಡೆನ್ಸ್ ಡಿಕ್ರೇಷನ್ ಬೈ ದ ಥಾಮಸ್ ಜಫರ್ಸನ್. ಸೊ ಅಮೆರಿಕಾ ಅನ್ನುವಂಥ ಒಂದು ಸ್ವಾತಂತ್ರ್ಯದ ಘೋಷಣೆಯನ್ನು ಹೊರಡಿಸಿದವರು ಯಾರು ಅಂದರೆ ಥಾಮಸ್ ಜಫರ್ಸನ್ ಅಂತ ಹೇಳ್ತಾ ಇದ್ದೀವಿ. ಸೊ ಈತ ಸರ್ಕಾರ ಏನು ಅಂದರೆ ಜನಕರ ಮೂಲಭೂತ ಹಕ್ಕುಗಳಲ್ಲಿ ಹಸ್ತಕ್ಷೇಪ ಮಾಡಬಾರದು ಅಂತ ಹೇಳ್ತಾ ಇದ್ದಾನೆ. ಯಾರು? ಥಾಮಸ್ ಜಫರ್ಸನ್. ಸೊ ಈತ ಹೇಳಿದ್ರೇನ್ರಿ, ಗೌರ್ಮೆಂಟ್ ಡೋಂಟ್ ಇನ್ವಾಲ್ವ್ ದ ಫಂಡಮೆಂಟಲ್ ರೈಟ್ಸ್, ಡೋಂಟ್ ಇನ್ವಾಲ್ವ್ ಇನ್ ದ ಫಂಡಮೆಂಟಲ್ ರೈಟ್ಸ್ ಆಫ್ ಪೀಪಲ್. ಹೂ ಸೇಡ್? ಥಾಮಸ್ ಜಫರ್ಸನ್. ಥಾಮಸ್ ಜಫರ್ಸನ್ ಏನು ಹೇಳ್ತಾ ಇದ್ದಾನ್ರಿ, ಯಾವುದೇ ಒಂದು ಮೂಲಭೂತ ಹಕ್ಕುಗಳಲ್ಲಿ ಏನಾಗಬಾರ್ದು, ಸರ್ಕಾರ ಏನು ಮಾಡಬಾರ್ದ್ರಿ, ಹಸ್ತಕ್ಷೇಪ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾನೆ. ಈತ ಒಬ್ಬ ಪ್ರಸಿದ್ಧ ಲಾಯರ್ ಆಗಿದ್ದಾನೆ, ಅವರೊಬ್ಬ ಪ್ರಸಿದ್ಧ ವಕೀಲನಾಗಿದ್ದು ಈತ ಸ್ವತಂತ್ರ ಹೋರಾಟಕ್ಕೋಸ್ಕರ ಜನತೆಯನ್ನು ಪ್ರಚೋದನೆ ಮಾಡ್ತಾ ಇದ್ದಾನೆ. ಇನ್ನು ನೆಕ್ಸ್ಟ್ ಜಾನ್ ಲಾಕ್ ಅನ್ನೋನು. ಈತನ ಪ್ರಸಿದ್ಧ ಕೃತಿ ಯಾವುದಂದ್ರೆ ಟ್ರೂ ಟ್ರೆಟಿಟ್ಸ್ ಆಫ್ ಗೌರ್ಮೆಂಟ್. ಟ್ರೂ ಟ್ರೆಟಿಟ್ಸ್ ಆಫ್ ಗೌರ್ಮೆಂಟ್ ಅನ್ನುವಂಥ ಕೃತಿಯನ್ನು ಏನು ಮಾಡ್ತಾ ಇದ್ದಾನೆ ಅಂದರೆ ಈತ ಬರಿತಾ ಇದ್ದಾನೆ. ಇದನ್ನು ಅಮೇರಿಕಾ ಕ್ರಾಂತಿಯ ಬೈಬಲ್ ಅಂತ ಕರಿತಾ ಇದ್ದೀವಿ. ಹೀಗೆ ಈ ಎಲ್ಲ ಬುದ್ಧಿಜೀವಿಗಳ ಒಂದು ಪ್ರಯತ್ನದಿಂದ, ಬುದ್ಧಿಜೀವಿಗಳ ಒಂದು ಪರಿಶ್ರಮದಿಂದ, ಅವರ ಕೃತಿಗಳಿಂದ, ಅವರ ಹೇಳಿಕೆಯ ಮಾತುಗಳಿಂದ ಪ್ರೇರಣೆಯರಾದಂಥ ವ್ಯಕ್ತಿಗಳು, ವಸಾಹತುಗಾರರು, ಅಮೇರಿಕಾದ ಸಾಮಾನ್ಯ ಜನತೆ ತಮ್ಮ ಸ್ವಾತಂತ್ರ್ಯಗೋಸ್ಕರ, ತಮ್ಮ ರಾಷ್ಟ್ರದ ಸ್ವಾತಂತ್ರ್ಯಗೋಸ್ಕರ ಏನು ಮಾಡ್ತಾರೆ, ಕ್ರಾಂತಿ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಬ್ರಿಟಿಷರ ವಿರುದ್ಧ ದಂಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಬೌದ್ಧಿಕ ಕಾರಣಗಳು ಕೂಡ ಒಂದು ಅಂತ ಹೇಳ್ತಾ ಇದ್ದೀವಿ. ಬೌದ್ಧಿಕ ಕಾರಣಗಳು ಕೂಡ ಒಂದು ಅಂತ ನಾವು ಏನು ಮಾಡ್ತಾ ಇದ್ದೀವಿ, ತೆಗೆದುಕೊಳ್ತಾ ಇದ್ದೀವಿ. ಸೊ ಹೀಗೇನಾಗ್ತದೆ ಅಂದರೆ ಬೌದ್ಧಿಕ ಕಾರಣಗಳನ್ನು ಕೂಡ ನಾವು ಏನು ಮಾಡ್ತಾ ಇದ್ದೀವಿ, ಕಾಣ್ತಾ ಇದ್ದೀವಿ. ಸೊ ಇನ್ನು ನೆಕ್ಸ್ಟ್ ಬರ್ತಾ ಇರೋದು ಏನು ಅಂತಂತಂದರೆ, ಸೊ ಬ್ರಿಟಿಷರು ತೆರಿಗೆ ನೀತಿಯನ್ನು ಏನು ಮಾಡ್ತಾರೆ ಅಂದರೆ ಜಾರಿಗೆ ತರ್ತಾ ಇದ್ದಾರೆ. ಸೊ ತೆರಿಗೆ ನೀತಿಗಳು ಯಾವಿದಾವ ಅನ್ನೋದನ್ನು ನಾವಿಲ್ಲಿ ಏನು ಮಾಡ್ಬೋದು ನೋಡ್ಬೋದು. ತೆರಿಗೆ ನೀತಿಗಳಲ್ಲಿ ಪ್ರಮುಖವಾಗಿ ಬರ್ತಾ ಇರೋದು, ಸೊ ಪ್ರಮುಖವಾದಂಥ ಒಂದು ಏನಿದೆ ಅಂತಂದರೆ ತೆರಿಗೆ ನೀತಿಗಳನ್ನು ಕಾಣ್ತಾ ಇದೆ. ಸಪ್ತವಾರ್ಷಿಕ ಯುದ್ಧ ಯಾವಾಗ ನಡೀತಾ ಇದೆ ಆವಾಗ ಬ್ರಿಟಿಷ್ ಸರ್ಕಾರಕ್ಕೆ ಕೂಡ ಸಾಕಷ್ಟು ನಷ್ಟ ಆಗ್ತಾ ಇದೆ. ಆ 7 ವರ್ಷಗಳ ಕದನದಲ್ಲಿ ತಾನು ಆರ್ಥಿಕತೆಯನ್ನು ಪಡ್ಕೋಬೇಕಾಗ್ತದೆ. ಹಾಗಾಗಿ ವಸಾಹತುಗಳು ಆಮದು ಮಾಡ್ಕೊಳ್ತಾ ಇರುವಂಥ ವಸ್ತುಗಳ ಮೇಲೆ ಹೆಚ್ಚಿಗೆ ತೆರಿಗೆಯನ್ನು ವಿಧಿಸಬೇಕು ಅಂತ ಬ್ರಿಟಿಷ್ ಸರ್ಕಾರ ಡಿಸೈಡ್ ಮಾಡ್ತಾ ಇದೆ. ಆವಾಗ ಅದೇನು ಮಾಡ್ತದೆ ಅಂತಂದರೆ ದ ಶುಗರ್ ಆ್ಯಂಡ್ ಮೋಸಸ್ ಆ್ಯಕ್ಟ್ ಅನ್ನೋದನ್ನು ಏನು ಮಾಡ್ತದೆ, ಜಾರಿಗೆ ತರ್ತಾ ಇದೆ. ದ ಶುಗರ್ ಆ್ಯಂಡ್ ಮೋಸಸ್ ಆ್ಯಕ್ಟ್. ಸೊ ದಿಸ್ ಆ್ಯಕ್ಟ್ ಇಂಟ್ರೊಡ್ಯೂಸ್ ಬೈ ದ ಬ್ರಿಟಿಷ್ ಗೌರ್ಮೆಂಟ್ ಇನ್ 1764. ಸೊ ವೆನ್ ದ ಸ್ಟಾರ್ಟೆಡ್ 7 ಇಯರ್ಸ್ ವಾರ್ ಬಿಟ್ವೀನ್ ದ ಇಂಗ್ಲೆಂಡ್ ಟು ಇಂಗ್ಲೆಂಡ್ ಬಿಟ್ವೀನ್ ದ ಇಂಗ್ಲೆಂಡ್ ಆ್ಯಂಡ್ ಫ್ರೆಂಚ್ ದಟ್ ಟೈಮ್ ಇಂಗ್ಲೆಂಡ್ ಆಲ್ಸೋ ಲಾಸ್ಟ್ ಫೈನಾನ್ಸ್ಲಿ. ಸೊ ದಟ್ ರೀಸನ್ ಲಾಸ್ಟ್ ಫೈನಾನ್ಸ್ಲಿ. ಸೊ ಆರ್ ದ ಇನ್ ದ 7 ಇಯರ್ಸ್ ವಾರ್ ಬ್ರಿಟಿಷ್ ಗೌರ್ಮೆಂಟ್ ಹ್ಯಾವ್ ದ ಫೈನಾನ್ಸಿಯಲ್ ಬರ್ಡನ್. ಸೊ ದಟ್ ರೀಸನ್ ಇಂಗ್ಲೆಂಡ್ ಲಿವ್ಡ್ ಟ್ಯಾಕ್ಸಿಸ್ ಆನ್ ಗೂಡ್ಸ್ ಇಂಪೋರ್ಟ್ ಇನ್ ಟು ದ ಕೊಲೋನೀಸ್. ಸೊ ದಟ್ ರೀಸನ್ ವೆನ್ ದ 7 ಇಯರ್ಸ್ ವಾರ್ಸ್ ಹ್ಯಾಪನ್ ಬಿಟ್ವೀನ್ ದ ಫ್ರಾನ್ಸ್ ಆ್ಯಂಡ್ ಇಂಗ್ಲೆಂಡ್ ದಟ್ ಟೈಮ್ ಇಂಗ್ಲೆಂಡ್ ಆಲ್ಸೋ ಸಫರ್ಡ್ ಫೈನಾನ್ಸಿಯಲ್ ಪ್ರಾಬ್ಲಮ್ಸ್. ದಟ್ ರೀಸನ್ ಆಲ್ ಸಫ್ ಫೈನಾನ್ಸಿಯಲ್ ಪ್ರಾಬ್ಲಮ್ಸ್ ಸಾಲ್ವ್ಡ್ ಬೈ ದ ಲಿವಿಡ್ ಟ್ಯಾಕ್ಸಸ್ ಆನ್ ಗೂಡ್ಸ್ ಇಂಪೋರ್ಟ್ ಇನ್ ಟು ದ ಕೊಲೋನೀಸ್. ಸೊ ದಿಸ್ ವೇ ಬ್ರಿಟಿಷ್ ಗೌರ್ಮೆಂಟ್ ಇಂಟ್ರೊಡ್ಯೂಸ್ ದ ಟ್ಯಾಕ್ಸಿಸ್ ದ ಶುಗರ್ ದ ಟ್ಯಾಕ್ಸಿಸ್ ಆನ್ ದ ಶುಗರ್ ಆ್ಯಂಡ್ ಮೋಸಸ್. ದ ಶುಗರ್ ಆ್ಯಂಡ್ ಮೋಸಸ್ ಆ್ಯಕ್ಟ್ ಇಂಟ್ರೊಡ್ಯೂಸ್ಡ್ ಬೈ ದ ಬ್ರಿಟಿಷ್ ಗೌರ್ಮೆಂಟ್ ಇನ್ 1764. ದ ಶುಗರ್ ಆ್ಯಂಡ್ ಮೋಸಸ್ ಆ್ಯಕ್ಟ್ ದಿಸ್ ಆ್ಯಕ್ಟ್ ಪಾಸ್ಡ್ ಇನ್ 1764. ದಿಸ್ ಆ್ಯಕ್ಟ್ ಅಕಾರ್ಡಿಂಗ್ ಟು ದ ದಿಸ್ ಆ್ಯಕ್ಟ್ ಬ್ರಿಟಿಷ್ ಗೌರ್ಮೆಂಟ್ ಅಪ್ಲೈಡ್ ದ ಟ್ಯಾಕ್ಸಿಸ್ ಆನ್ ಶುಗರ್ ಆ್ಯಂಡ್ ಮೋಸಸ್. ಶುಗರ್ಸ್ ಆ್ಯಂಡ್ ಮೊಲಾಸಸ್ ಸೊ ಇಂಪೋರ್ಟ್ ಫ್ರಮ್ ದ ಕೊಲೋನೀಸ್. ಇಟ್ ಮೀನ್ಸ್ ಇಂಗ್ಲೆಂಡ್
import sugar and mussels from the colonies. So this days the British applied the heavy tax on the sugar and molasses. So when the British government passed this act, that time all colonies opposed this act because when this act passed, that time all colonies faced many problems. So that reason all colonies opposed this tax. The British Parliament had to decrease the tax on sugar and molasses. So when the colonies opposed this tax publicly, that time the British Parliament had to decrease the tax on sugar and molasses. So hige andre vasathagaru tamma ondu sattavarshika dandalagiruvanta aarthika nashtavanna tumiskolike Britisher en maartara andre sakkare mattu kakambe mele terigeyana vidhistare. ಸಕ್ಕರೆ ಮತ್ತು ಕಾಕಂಬೆ ಅನ್ನುವಂಥ ಎರಡು ವಸ್ತುಗಳನ್ನು ಬ್ರಿಟಿಷ್ ಸರ್ಕಾರ ಏನು ಮಾಡ್ತಿತ್ತು ಅಂದರೆ ಅಮೇರಿಕಾದಿಂದ ತರಿಸ್ಕೊಳ್ತಿತ್ತು. ಹಾಗಾಗಿ ಇವುಗಳ ಮೇಲೆ ಹೆಚ್ಚಿನ ತೆರಿಗೆಯನ್ನು ವಿಧಿಸಬೇಕು ಅಂತ ಏನು ಮಾಡ್ತಾರೆ ಅಂತಂದರೆ ಆ ಆ್ಯಕ್ಟನ್ನು 1764 ಜಾರಿಗೆ ತರ್ತಾರೆ. ಈ ಒಂದು ಆ್ಯಕ್ಟನ್ನು ಅಥವಾ ಈ ಒಂದು ತೆರಿಗೆಯನ್ನು ಬಹಿರಂಗವಾಗಿ ಆ ವಸಾಹತುಗಾರರು ವಿರೋಧ ಮಾಡ್ತಾಯಿದ್ದಾರೆ. ಕಾರಣ ಅಂದರೆ ಈ ವಸಾಹತುಗಾರರು ಈ ಒಂದು ಕಾಯ್ದೆಯಿಂದ ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಆಗ ಬಹಿರಂಗವಾಗಿ ಎಲ್ಲ ವಸಾಹತುಗಾರರು ಒಟ್ಟುಗೂಡಿ ಈ ಒಂದು ಸಕ್ಕರೆ ಮತ್ತು ಕಾಕಂಬೆ ಮೇಲಿನ ತೆರಿಗೆಯನ್ನು ಸಪ್ಪು ಏನು ಮಾಡ್ತಾರೆ ಎಲ್ಲರೂ ವಿರೋಧ ಪಡಿಸ್ತಿದ್ದಾರೆ. ಇವರ ವಿರೋಧಕ್ಕೆ ಮನಿದು ಬ್ರಿಟಿಷ್ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ ಸಕ್ಕರೆ ಮತ್ತು ಕಾಕಂಬೆ ಮೇಲಿನ ತೆರಿಗೆಯನ್ನು ಏನು ಮಾಡ್ತಾ ಇದೆ ರದ್ದುಪಡಿಸ್ತಾ ಇದೆ. ಸಂಪೂರ್ಣವಾಗಿ ರದ್ದು ಮಾಡೋಂಗಿಲ್ಲ, ಸ್ವಲ್ಪ ಕಡಿಮೆ ಮಾಡ್ತಾ ಇದೆ. ಸೊ ವೆನ್ ದ ಆಲ್ ಕಾಲೋನೀಸ್ ಅಪೋಸ್ ದಿಸ್ ಟ್ಯಾಕ್ಸ್ ಪಬ್ಲಿಕ್ಲಿ ದಟ್ ಟೈಮ್ ಬ್ರಿಟಿಷ್ ಪಾರ್ಲಿಮೆಂಟ್ ಹ್ಯಾಡ್ ಟು ಡಿಸ್ಕ್ರೀಸ್ ದ ಟ್ಯಾಕ್ಸ್ ಆನ್ ಶುಗರ್ ಆ್ಯಂಡ್ ಮೊಲಾಸಸ್. ಸೊ ಹೀಗೆ ಯಾವಾಗ ವಸಾಹತುಗಾರರು ಬಹಿರಂಗವಾಗಿ ಅವುಗಳನ್ನ ವಿರೋಧ ಪಡಿಸಲಿಕ್ಕೆ ಪ್ರಾರಂಭಿಸಿದ್ರು ಆವಾಗ ಏನಾಗ್ತದೆ ಅಂತಂದರೆ ಎಲ್ಲ ಆ ಎರಡು ವಸ್ತುಗಳ ಮೇಲಿನ ಟ್ಯಾಕ್ಸು ತೆರಿಗೆ ಏನಾಗುತ್ತೆ ಕಡಿಮೆ ಆಗ್ತಾ ಇದೆ. ಸೊ ಹೀಗೆ ಏನು ಮಾಡ್ತಾರೆ ಅಂದರೆ ಸಕ್ಕರೆ ಮತ್ತು ಕಾಕಂಬೆ ಮೇಲಿನ ತೆರಿಗೆ ಕಡಿಮೆಯನ್ನು ಮಾಡೋದು ಅನಿವಾರ್ಯ ಆಯಿತು ಬ್ರಿಟಿಷರಿಗೆ ಅಂತ ಹೇಳ್ತೀವಿ. ಸೊ ನೆಕ್ಸ್ಟ್ ಆ್ಯಕ್ಟ್ ದ ಸ್ಟ್ಯಾಂಪ್ ಆ್ಯಕ್ಟ್ ಇಂಟ್ರೊಡ್ಯೂಸ್ಡ್ ಬೈ ಬ್ರಿಟಿಷ್ ಗೌರ್ಮೆಂಟ್ ಇನ್ 1764. ಸೊ all colonies used legally documents. When all colonies paid on all legal documents, you should use compulsory stamp. When all legal documents used colonies, that time all colonies used compulsory stamp. So that time the stamp purchased colonies from the British government with heavy taxes. So that reason all colonies opposed this act. They said that the British Parliament did not have the right to tax on colonies. All colonies said to the British government or British Parliament did not have any rights to tax the colonies. When they were not given representation in the parliament, so their slogan, the slogan also create no taxation without representation. All colonies against the stamp act. All colonies opposed the stamp act. That time the all colonies used the slogan was no taxation without representation. The all colonies showed their anger by the burning the stamps. So when the British government introduced or passed this act and used compulsory stamps in your legal documents, so that time all colonies against this act and with a slogan no taxation without representation. That time
the all colonies showed their anger by burning the stamps. All colonies burnt all British stamps and showed their anger. The British Parliament had to withdraw this act completely. This act declined when the colonies burnt many stamps and showed their anger in the publicly that time British Parliament had to withdraw this act. Okay, and next one ಇಲ್ಲಿ ಬರ್ತಾ ಇರೋದ್ರಿಂದ ಸ್ಟ್ಯಾಂಪ್ ಕಾಯ್ದೆ ಅಂತ ಹೇಳ್ತೀವಿ. ಯಾವುದಾದ್ರೂ ಒಂದು ಏನಿದೆ ಅಂತಂದ್ರೆ ವಸಾಹತುಕಾರರು ತಮ್ಮ ಒಂದು ಏನಂದರೆ ಅಧಿಕೃತ ದಾಖಲೆಗಳನ್ನು ಏನಾದರೂ ಬಳಸ್ತಾ ಇದ್ದರೆ ಅಧಿಕೃತ ದಾಖಲೆಗಳ ಮೇಲೆ ಸ್ಟ್ಯಾಂಪನ್ನು ಕಡ್ಡಾಯವಾಗಿ ಅಂಟಿಸಲೇಬೇಕು ಅಂತ ಏನು ಮಾಡ್ತಾರೆ ಅಂತ ಕಾಯ್ದೆಯನ್ನು ಹೇಳ್ತಾರೆ. ಆ ಸ್ಟ್ಯಾಂಪನ್ನು ಕೊಂಡ್ಕೊಳ್ಬೇಕಾಗುತ್ತೆ ಅಂದರೆ ಹೆಚ್ಚು ತೆರಿಗೆಯನ್ನು ಕೊಟ್ಟು ಈ ವಸಾಹತುಗಾರ ಏನು ಮಾಡಬೇಕಾಗುತ್ತೆ ಅಂದರೆ ತೆರಿಗೆಯನ್ನು ಕೊಂಡ್ಕೊಳ್ಬೇಕಾಗ್ತದೆ, ಅದು ಸ್ಟ್ಯಾಂಪನ್ನು ಕೊಂಡ್ಕೊಳ್ಬೇಕಾಗ್ತಿತ್ತು. ಇದರಿಂದ ಏನಾಗುತ್ತೆ ಅಂತಂದರೆ ಆ ವಸಾಹತುಗಾರರು ಹೆಚ್ಚು ಹಣವನ್ನು ಸ್ಟ್ಯಾಂಪ್ಗೋಸ್ಕರ ಖರ್ಚು ಮಾಡಬೇಕಾಗ್ತದೆ. ಹಾಗಾಗಿ ಎಲ್ಲ ವಸಾಹತುಗಾರರು ಏನು ಮಾಡ್ತಾ ಇದ್ದಾರೆ ಅಂದರೆ ಆ ಒಂದು ಕಾಯ್ದೆಯನ್ನು ವಿರೋಧಪಡಿಸ್ತಾ ಇದ್ದಾರೆ. ಸೊ ಏನು ಹೇಳ್ತಾ ಇದ್ದಾರೆ ಅಂದರೆ ಯಾವುದೇ ಬ್ರಿಟಿಷ್ ಸರ್ಕಾರಕ್ಕೆ ನಮ್ಮ ಮೇಲೆ ತೆರಿಗೆಯನ್ನು ವಿಧಿಸುವಂಥ ಅಧಿಕಾರ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವ ತೆರಿಗೆಯನ್ನು ನಮ್ಮ ಬ್ರಿಟಿಷ್ ಸಂಸತ್ತು ಏನಂತಂದ್ರೆ ತೆರಿಗೆಯನ್ನು ವಿಧಿಸಬೇಕಾಗಿತ್ತು ಅಂತಂದರೆ ಅದಕ್ಕೆ ಪ್ರಾತಿನಿಧಿ ಇರಬೇಕು. ಸೊ ಪ್ರಾತಿನಿಧಿ ನೀಡದ ಇರುವಂಥ ಬ್ರಿಟಿಷ್ ಸರ್ಕಾರ ತೆರಿಗೆ ವಿಧಿಸುವಂಥ ಹಕ್ಕಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಅವರು ಒಂದು ಘೋಷಣೆಯನ್ನು ಬಳಸ್ತಾ ಇದ್ದಾರೆ, ಪ್ರಾತಿನಿಧ್ಯವಿಲ್ಲದೆ ತೆರಿಗೆ ಇಲ್ಲ, ನಮಗೆ ಪ್ರಾತಿನಿಧ್ಯವನ್ನು ಕೊಡ್ರಿ, ಸ್ವತಂತ್ರವನ್ನು ಕೊಡ್ರಿ, ಆಮೇಲೆ ನಮ್ಮ ಮೇಲೆ ನೀವು ತೆರಿಗೆಯನ್ನು ವಿಧಿಸಿ ಅಂತ ಹೇಳ್ತಾ ಇದ್ದಾರೆ. ಪ್ರಾತಿನಿಧ್ಯವಿಲ್ಲದೆ ತೆರಿಗೆ ಇಲ್ಲ ಅಂತ ಘೋಷಣೆಯನ್ನು ಹೇಳ್ತಾ ಇದ್ದಾರೆ. ಜೊತೆಗೆ ಅವ್ರ ಸ್ಥಿತಿ ಎಷ್ಟಿತ್ತು ಅಂತಂದರೆ ಸ್ಟ್ಯಾಂಪ್ ಕಾಯ್ದೆಯನ್ನು ವಿಧಿಸೋದ್ರಿಂದ ಅವರು ಮಾರಾಟ ಮಾಡ್ತಾರಂತ ಎಲ್ಲ ಸ್ಟ್ಯಾಂಪ್ಗಳನ್ನ ಕಲೆಕ್ಟ್ ಮಾಡಿ ಬಹಿರಂಗದಲ್ಲಿ ಅವುಗಳನ್ನು ಸುಟ್ಟು ಹಾಕ್ತಾ ಇದ್ದಾರೆ. ಹೀಗೆ ಸುಟ್ಟು ಹಾಕೋದ ಮುಖಾಂತರ ತಮ್ಮ ಕ್ರೋಧವನ್ನು ಸಿಟ್ಟನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದರಿಂದ ಅನಿವಾರ್ಯವಾಗಿ ಬ್ರಿಟಿಷ್ ಸಂಸತ್ತು ಏನು ಮಾಡಬೇಕಾಗುತ್ತೆ ಅಂದರೆ ಆ ಕಾಯ್ದೆಯನ್ನು ಹಿಂತೆಗೆದುಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಪೂರ್ತಿಯಾಗಿ ಸ್ಟ್ಯಾಂಪ್ ಕಾಯ್ದೆ ಏನಾಗುತ್ತೆ ಅಂತಂದರೆ ನಾಶವಾಗ್ತದೆ ಅಂತ ಹೇಳ್ತೀವಿ. ಇನ್ನು ಇದಾದ ನಂತರ ಮತ್ತೆ ಬ್ರಿಟಿಷ್ ಗೌರ್ಮೆಂಟ್ ಏನು ಮಾಡ್ತದೆ ಅಂತಂದರೆ ಟೌನ್ಸೆಂಡ್ ಅನ್ನುವಂಥ ಕಾಯ್ದೆಯನ್ನು ಜಾರಿಗೆ ತರ್ತದೆ. ಸ್ಟೌನ್ಸೆಂಡ್ ಅನ್ನುವಂಥ ಕಾಯ್ದೆ ಏನಿದೆ ಅಂದರೆ ಗಾಜು ಕಾಗದ ಚಹಾಗಳ ಮೇಲೆ ಇದು ತೆರಿಗೆಯನ್ನು ವಿಧಿಸ್ತದೆ. ಈ ತೆರಿಗೆಗಳನ್ನ ಸಂಗ್ರಹ ಮಾಡಲಿಕ್ಕೆ ಕೆಲವು ಅಧಿಕಾರಿಗಳನ್ನು ಕೂಡ ನೇಮಕ ಮಾಡ್ತದೆ. ಆವಾಗ ವಸಾಹತುಗಾರರು ಈ ಕಾಯ್ದೆಯನ್ನು ವಿರೋಧಿಸಲಿಕ್ಕೆ ಪ್ರಾರಂಭಿಸ್ತಾ ಇದ್ದಾರೆ. ಆವಾಗ ಮಸಾಚುಸೆಟ್ಸ್ ಅನ್ನುವಂಥ ಜನರು, ಮಸಾಚುಸೆಟ್ಸ್ ಏನಂದ್ರೆ ಏನ್ರಿ, ಇದು ಒಂದು ವಸಾಹತುಗಾರದ ಒಂದು ಹೆಸರು. ಆ ವಸಾಹತುಗಾರರು ಮಸಾಚುಸೆಟ್ಸ್ ಅನ್ನೋಂಥ ಏನು ವಸಾಹತು ಇದೆ, ಆ ವಸಾಹತು ನಿರ್ಮಿಸಿದಂಥ ಅಥವಾ ಆ ವಸಾಹತಲ್ಲಿ ಕೆಲಸ ಮಾಡುವಂಥ ವಸಾಹತುಗಾರರು ದಂಗೆ ಹೇಳ್ತಾ ಇದ್ದಾರೆ. ಈ ದಂಗೆಯನ್ನು ತರಲಿಕ್ಕೆ ಬ್ರಿಟನ್ ಏನು ಮಾಡ್ತದೆ ಅಂದರೆ ತನ್ನ ಸೇನೆಯನ್ನು ಕಳಿಸ್ತದೆ. ಹೀಗೆ ಒಂದು ಬಹಿರಂಗವಾಗದಂಥ ಒಂದು ಕ್ರಾಂತಿ ಪ್ರಾರಂಭವಾಗ್ತದೆ. ಇಲ್ಲಿವರೆಗೆ ಕ್ರಾಂತಿ ಅವರ ಮನಸ್ಸು ಮತ್ತು ಹೃದಯದಲ್ಲಿತ್ತು, ಸಿಟ್ಟು ಬರ್ತಾ ಇತ್ತು, ವಿರೋಧ ಮಾಡ್ತಾ ಇರಲಿಲ್ಲ. ಬಟ್ ಯಾವಾಗ ಈ ಟ್ಯಾಕ್ಸಸ್ಸನ್ನು ಜಾರಿಗೆ ತರ್ತಾ ಇದ್ದಾರೆ, ಟ್ಯಾಕ್ಸಸ್ ಪಾಲಿಸಿ ಜಾರಿಗೆ ಬರ್ತಾ ಇದೆ, ಆವಾಗ ಎಲ್ಲ ವಸಾಹತುಗಳು ಬಹಿರಂಗವಾಗಿ ಅದನ್ನು ಏನು ಮಾಡ್ತಾರೆ, ವಿರೋಧ ಪಡಿಸಲಿಕ್ಕೆ ಪ್ರಾರಂಭಿಸ್ತಾ ಇದ್ದಾರೆ. ಸೊ ಹೀಗೆ ಮಸಾಚುಸೆಟ್ಸ್ ಜನ ಏನು ಮಾಡಿದ್ರು ಅಂದರೆ ದಂಗೆ ಎದ್ರು ಅಂತ ಹೇಳ್ತಾ ಇದ್ದೀವಿ. ಸೊ ಆಫ್ಟರ್ ದ ಸ್ಟ್ಯಾಂಪ್ ಆ್ಯಕ್ಟ್ ಬ್ರಿಟಿಷ್ ಗೌರ್ಮೆಂಟ್ ಇಂಟ್ರೊಡ್ಯೂಸ್ ದ ಒನ್ ಮೋರ್ ಆ್ಯಕ್ಟ್ ದ ಟೌನ್ಸೆಂಡ್ ಆ್ಯಕ್ಟ್ ಇನ್ 1767. ದ ಟೌನ್ಸೆಂಡ್ ಆ್ಯಕ್ಟ್ ಪಾಸ್ಡ್ ಬೈ ದ ಬ್ರಿಟಿಷ್ ಪಾರ್ಲಿಮೆಂಟ್ ಇನ್ 1767. ಸೊ ದಿಸ್ ಆ್ಯಕ್ಟ್ ಇಂಪೋಸ್ಡ್ ಹ್ಯಾವಿ ಟ್ಯಾಕ್ಸೀಸ್ ದಿಸ್ ಆ್ಯಕ್ಟ್ ಇಂಪೋಸ್ಡ್ ಹ್ಯಾವಿ ಟ್ಯಾಕ್ಸೀಸ್ ಆನ್ ಗ್ಲಾಸ್ ಪೇಪರ್ ಆ್ಯಂಡ್ ಟೀ. ಸೊ ದ ಪಾರ್ಲಿಮೆಂಟ್ ಬ್ರಿಟಿಷ್ ಪಾರ್ಲಿಮೆಂಟ್ ಸೆಂಟ್ ಸಮ್ ಆಫೀಸರ್ಸ್ ಆ್ಯಂಡ್ ಅಪಾಯಿಂಟ್ ಸಮ್ ಆಫೀಸರ್ಸ್ ಫಾರ್ ದ ಕಲೆಕ್ಟಿಂಗ್ ದೀಸ್ ಟ್ಯಾಕ್ಸೀಸ್. ಸೊ ದಿಸ್ ಟ್ಯಾಕ್ಸೀಸ್ ಸೊ ದ್ಯಾಟ್ ರೀಸನ್ ದ್ಯಾಟ್ ರೀಸನ್ ಇಂಗ್ಲೆಂಡ್ ಪಾರ್ಲಿಮೆಂಟ್ ಸೆಂಟ್ ಟ್ರೂಪ್ಸ್ ಟು ಹೆಲ್ಪ್ ದ ಆಫೀಸರ್ಸ್ ಇನ್ ಕಲೆಕ್ಟಿಂಗ್ ದೀಸ್ ಟ್ಯಾಕ್ಸೀಸ್. ಸೊ ವೆನ್ ದಿಸ್ ಆ್ಯಕ್ಟ್ ಪಾಸ್ಡ್ ಸೊ ಆಲ್ ಕಾಲೋನೀಸ್ ಅಗೇನೆಸ್ಟ್ ಆರ್ ಅಪೋಸ್ಡ್ ದಿಸ್ ಆ್ಯಕ್ಟ್ ಆಲ್ಸೋ ಸ್ಪೆಷಲಿ ಮಸಾಚುಸೆಟ್ಸ್ ಸ್ಟಾರ್ಟೆಡ್ ದ ರೆಗ್ಯುಲೇಟೆಡ್ ಅಗೇನೆಸ್ಟ್ ದ ಬ್ರಿಟಿಷ್ ಗೌರ್ಮೆಂಟ್ ಬಿಕಾಸ್ ಮಸಾಚುಸೆಟ್ಸ್ ಇಸ್ ದ ನೇಮ್ ಆಫ್ ದ ಕಾಲೋನೀಸ್. ಸೊ ಆಲ್ ಕಾಲೋನೀಸ್ ಆ್ಯಂಡ್ ಆಲ್ ಕಾಲೋನೀಸ್ ಆಫ್ ಮಸಾಚುಸೆಟ್ಸ್ ಅಗೇನೆಸ್ಟ್ ದ ಬ್ರಿಟಿಷ್ ಗೌರ್ಮೆಂಟ್. ಸೊ ದ್ಯಾಟ್ ಟೈಮ್ ದ ಬ್ರಿಟಿಷ್ ಸೆಂಟ್ ದ ಟ್ರೂಪ್ ಆರ್ ಸೆಂಟ್ ದ ಗ್ರೂಪ್ ಆರ್ ಸೆಂಟ್ ದ ಸೋಲ್ಜರ್ಸ್ ಟು ಪುಟ್ ಡೌನ್ ದ ರಿವಾಲ್ಟ್. ಸೊ ದಿಸ್ ವೇ ಫೈನಲಿ ದ ಫಸ್ಟ್ ಟೈಮ್ ಮಸಾಚುಸೆಟ್ಸ್ ಕಾಲೋನೀಸ್ ಫೈಟ್ ಅಗೇನೆಸ್ಟ್ ದ ಬ್ರಿಟಿಷ್ ಪಾರ್ಲಿಮೆಂಟ್ ಇನ್ ಪಬ್ಲಿಕ್ಲಿ. ಸೊ ದಿಸ್ ಈಸ್ ಟೌನ್ಸೆಂಡ್ ಆ್ಯಕ್ಟ್ ಆಲ್ಸೋ ಈಸ್
ಕ್ಯಾನ್ಸಲ್ಡ್ ಬೈ ದ ಬ್ರಿಟಿಷ್ ಗೌರ್ಮೆಂಟ್ ಆ್ಯಂಡ್ ಫೈನಲಿ ಬೋಸ್ಟನ್ ಮಿಸ್ಕೇರ್ ಬೋಸ್ಟನ್ ಮೆಸ್ಕೇರ್ ದ ಬ್ರಿಟಿಷ್ ಟ್ರೂಪ್ಸ್ ಆಕ್ಯುಪೈಡ್ ವಿಚ್ ಟ್ರೂಪ್ಸ್ ದ ಫುಟ್ ಡೌನ್ ದ ಡಿಕ್ಲೈನ್ ಆಫ್ ದ ರೆವಲ್ಯೂಟನ್ ಡಿಕ್ಲೈನ್ ದ ರೆವಲ್ಯೂಟನ್ ಆಫ್ ಮಸಾಚುಸೆಟ್ಸ್ ದ್ಯಾಟ್ ರೀಸನ್ ಬ್ರಿಟಿಷ್ ಸೆಂಟ್ ದ ಟ್ರೂಪ್ಸ್ ದ ಸೇಮ್ ಟ್ರೂಪ್ ಔಟ್ ದ ಸೇಮ್ ಟ್ರೂಪ್ಸ್ ಆರ್ ದ ಸೇಮ್ ಸೋಲ್ಜರ್ಸ್ ಆಕ್ಯುಪೈಡ್ ಬೋಸ್ಟನ್ ಇನ್ 1768 ದ ಫೈಟ್ ಬಿಟ್ವೀನ್ ದ ಬ್ರಿಟಿಷ್ ಆ್ಯಂಡ್ ದ ಕಾಲೋನೀಸ್ ಬ್ರಿಟಿಷ್ ಆ್ಯಂಡ್ ಕಾಲೋನೀಸ್ ಆ್ಯಟ್ ಬೋಸ್ಟನ್ ಬೋಸ್ಟನ್ ಈಸ್ ದ ನೇಮ್ ಆಫ್ ದಿ ಪ್ಲೇಸ್ ಸೊ ವೆನ್ ದ ಬ್ರಿಟಿಷ್ ಗೌರ್ಮೆಂಟ್ ಸೆಂಟ್ ದ ಟ್ರೂಪ್ಸ್ ಫಾರ್ ದ ಡಿಕ್ಲೈನ್ ದ ರಿವಲ್ಯೂಟ್ ಆಫ್ ಮಸಾಚುಸೆಟ್ಸ್ or decline the fight of Massachusetts that time the British troops or the British soldiers occupied Boston in 1768 so in the fight started between the British and colonists at Boston is the name of the place in the fight five people died and many people injured. This is called the Boston Massacre. So Boston Massacre happened in the 1770. Remember it. This year helped to never chronological solve the chronological problems. Okay. So Boston Massacre. Happened in the 1770. So, as the result, its result of the massacre, the parliament withdrew the taxes on glass paper, but the British government continued the tax on tea. So that reason, British parliament had the right to tax the colonies. So this way, the British Sarkar, British government. So, in the Boston Massacre result, the British government or British parliament withdrew the taxes on glass paper only, not tea. So, this way, British parliament showed that had the right to tax the colonies. So, this way, showed that the British parliament had the right to tax the colonies. So, hige enada antandre, Kranti. ಪ್ರಾರಂಭ ಆಗದಂಥ ವೇಯನ್ನು ನಾವು ನೋಡ್ತಾ ಇದ್ವಿ ಅಂದರೆ ಕೊನೆಗೆ ಬರ್ತಾ ಇರೋದು ಏನು ಅಂತಂದರೆ ಟಾಮ್ಸನ್ ಕಾಯ್ದನೆ ಅಂತ ಹೇಳ್ತೀವಿ ಈ ಟಾಮ್ಸನ್ ಕಾಯ್ದನೆ ಈ ಪ್ರಕಾರ ಏನಂತಂದರೆ ಗಾಜು ಕಾಗದ ಮತ್ತು ಚಹಾಗಳ ಮೇಲೆ ಬ್ರಿಟಿಷ್ ಸರ್ಕಾರ ಏನಾಗುತ್ತೆ ಅಧಿಕ ತೆರಿಗೆಯನ್ನು ವಿಧಿಸುತ್ತೆ ಯಾವುದು ಪ್ರಕಾರ ಟಾಮ್ಸನ್ ಅನ್ನೋಂಥ ಕಾಯ್ದೆ ಪ್ರಕಾರ ಟಾಮ್ಸನ್ ಕಾಯ್ದೆ ಜಾರಿಗೆ ಬಂದಿದ್ದು 1767 ಅಂತ ಹೇಳ್ತೀವಿ ಈ ತೆರಿಗೆಗಳನ್ನು ಸಂಗ್ರಹಿಸಲಿಕ್ಕೆ ಬ್ರಿಟಿಷ್ ಸರ್ಕಾರ ಮಾಡ್ತದೆ ಅಂದರೆ ಹಲವಾರು ಅಧಿಕಾರಿಗಳನ್ನು ಅಥವಾ ಒಂದು ಸೇನೆಯನ್ನು ಬ್ರಿಟಿಷ್ ಸಂಸತ್ತು ಅಮೆರಿಕಾಗೆ ಕಳಿಸುತ್ತೆ ಅವಾಗ ಎಲ್ಲ ಬ್ರಿಟಿಷ್ ವಸಾಹತುಗಾರರು ಇದನ್ನು ವಿರೋಧ ಮಾಡ್ತಾರೆ ವಿಶೇಷವಾಗಿ ಮಸಾಚುಸೆಟ್ಸ್ ವಸಾಹತುಗಾರದ ಜನತೆ ಈ ವಿರುದ್ಧ ದಂಗೆ ಹೇಳ್ತಾರೆ ಬಹಿರಂಗವಾಗಿ ದಂಗೆ ಹೇಳ್ತಾರೆ ಆವಾಗ ಈ ಮಸಾಚುಸೆಟ್ಸ್ ಅನ್ನೋಂಥ ಜನ ಏನು ದಂಗೆ ಇದ್ರಲ್ಲ ಅವರ ದಂಗೆಯನ್ನು ತಡೆಗಟ್ಟಲಿಕ್ಕೆ ಬ್ರಿಟಿಷ್ ಸರ್ಕಾರ ಏನು ಮಾಡ್ತದೆ ಅಂದರೆ ಒಂದು ಸೇನೆಯನ್ನು ಕಳಿಸ್ತದೆ ಆ ಸೇನೆ ಏನು ಮಾಡ್ತದೆ ಅಂದರೆ 1768 ಬೋಸ್ಟನ್ ಅನ್ನೋಂಥ ಪ್ರದೇಶವನ್ನು ವಶಪಡಿಸಿಕೊಳ್ತದೆ ಆವಾಗ ಒಂದು ಕ್ರಾಂತಿ ಅಥವಾ ಒಂದು ಯುದ್ಧ ವಸಾಹತುಗಾರ ಮತ್ತು ಬ್ರಿಟಿಷನ್ನ ಪಡೆ ಮಡೆ ನಡುವೆ ನಡೀತದೆ ಆ ಹೋರಾಟದಲ್ಲಿ 5 ಜನ ಅಮೆರಿಕನರು ಏನು ಮಾಡ್ತಾರೆ ಅಂತಂದರೆ ಮರಣವನ್ನು ಹೊಂದಿದ್ದಾರೆ ಜೊತೆಗೆ ಹಲವಾರು ಜನ ಗಾಯಗೊಳ್ತಾಯಿದ್ದಾರೆ ಈ ಘಟನೆಯನ್ನು ಬೋಸ್ಟನ್ ಕಗ್ಗೊಲೆ ಅಂತ ಕರಿತಾ ಇದ್ದೀವಿ ಬೋಸ್ಟನ್ ಕಗ್ಗೊಲೆ ನಡೆದಿದ್ದು 1776 ಬೋಸ್ಟನ್ ಬಂದು ಪ್ರದೇಶವನ್ನು ವಶಪಡಿಸಿಕೊಂಡಿದ್ದು 1768 ಬೋಸ್ಟನ್ ಅನ್ನುವಂಥ ಒಂದು ಕಗ್ಗೊಲೆ ನಡೆದಿದ್ದು 1770 ನೆನಪಿಟ್ಟರೆ ಇದು ಏನಂತಂದರೆ ಕಾಲಾನುಕ್ರಮದಲ್ಲಿ ನಿಮಗೆ ಹೆಲ್ಪ್ ಆಗ್ತದೆ ಆವಾಗ ಈ ಥರಲ್ಲಿ ಏನಾಗುತ್ತೆ ಅಂತಂದರೆ ಒಬ್ಬ ವಸಾಹತುಗಾರರ ನೇತೃತ್ವದಲ್ಲಿ ಅಥವಾ ಫಾಲ್ ರೇವರ್ ಅನ್ನೋಂಥ ನೇತೃತ್ವದಲ್ಲಿ ವಸಾಹತುಗಾರರು ರೆಡ್ ಇಂಡಿಯನರ ವೇಷದಲ್ಲಿ ಬಂದು ಏನು ಮಾಡ್ತಾಯಿದ್ದಾರೆ ಅಂದರೆ ಅಲ್ಲಿರುವಂಥ ಚಹಾ ಪೆಟ್ಟಿಗೆಗಳನ್ನ ಸಮುದ್ರಕ್ಕೆ ಎಸಿತಾ ಇದ್ದಾರೆ ಈ ಘಟನೆಯನ್ನು ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಬೋಸ್ಟನ್ ಟೀ ಪಾರ್ಟಿ ಅಂತ ಕೂಡ ಕರಿತೀವಿ ಇದನ್ನು ಮತ್ತೆ ಈ ಥರ ಡೀಟೇಲ್ಸನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ್ರಿ ಬಟ್ ಇಲ್ಲಿ ಬೋಸ್ಟನ್ ಕೊಗ್ಗೊಲೆ ಆದ ನಂತರ ಬ್ರಿಟಿಷ್ ಸರ್ಕಾರ ಏನು ಮಾಡ್ತದೆ ಅಂದರೆ ಚಹಾ ಮೇಲಿದ್ದ ತೆರಿಗೆಯನ್ನು ಬಿಟ್ಟು ಗಾಜು ಕಾಗದ ಮೇಲೆ ತೆರಿಗೆಯನ್ನು ತೆಗೆದಾಗ್ತದೆ ಚಹಾ ಮೇಲೆ ತೆರಿಗೆಯನ್ನು ಹಾಗೆ ಉಳಿಸ್ಕೊಳ್ತದೆ ಇದರ ಮುಖಾಂತರ ಬ್ರಿಟಿಷ್ ಸಂಸತ್ತಿಗೆ ವಸಾಹತುಗಳ ಮೇಲೆ ತೆರಿಗೆ ವಿಧಿಸುವಂಥ ಹಕ್ಕಿದ ಅಂತ ತೋರಿಸೋಗಳಿಗೋಸ್ಕರ ಚಹಾ ಮೇಲಿನ ತೆರಿಗೆಯನ್ನು ಅದು ರದ್ದು ಮಾಡೋದಿಲ್ಲ ಬದಲಾಗಿ ಕಾಗದ ಮತ್ತು ಗಾಜಿನ ಮೇಲೆ ಮಾತ್ರ ತೆರಿಗೆಯನ್ನು ರದ್ದು ಮಾಡ್ತಾ ಇದ್ದಾರೆ ಸೊ ಇದರಿಂದ ವಸಾಹತುಗಾರರಲ್ಲಿ ಇನ್ನಷ್ಟು ಕೋಪ ಬರ್ತದೆ
ಸೊ ಇವೆಲ್ಲವೂ ಕೂಡ ನಾವೇನಂತವೆ ಅಂದರೆ ಬ್ರಿಟಿಷರ ಒಂದು ಏನಿದೆ ಅಂದರೆ ತೆರಿಗೆಯಿಂದ ಬಂದಂಥ ಕಾಯ್ದೆಗಳು, ಬ್ರಿಟಿಷ್ ತೆರಿಗೆ ನೀತಿಗಳಿಂದ ವಸಾಹತುಗಾರರಲ್ಲಿ ಕೋಪ ಬಂದು ಅವರು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದಾರೆ ಅಂತ ತೆಗೆದುಕೊಳ್ತಾ ಇದ್ದೀವಿ. ಸೊ ಈ ರೀತಿ ನಾವೇನು ಮಾಡ್ತಾ ಇದ್ದೀವಿ ಅಂತಂತಂದರೆ ಕಾಣ್ತಾ ಇದ್ದೀವಿ. ಸೊ ಹೀಗೆ ಏನಾಗ್ತದೆ ಅಂತಂದರೆ ಬ್ರಿಟಿಷ್ ಗೌರ್ಮೆಂಟನ ವಿರುದ್ಧ ಅಮೆರಿಕ ಕೋಪಗೊಂಡು ದ್ವೇಷಗೊಂಡು ಏನು ಮಾಡ್ತದೆ ಅಂದರೆ ಸೊ ತಮ್ಮ ಸ್ವತಂತ್ರಕ್ಕೋಸ್ಕರ ಕ್ರಾಂತಿಯನ್ನು ಮಾಡ್ತಾ ಇದೆ. ಆ ಕ್ರಾಂತಿಯನ್ನು ಅಮೆರಿಕ ಸ್ವತಂತ್ರ ಸಂಗ್ರಾಮ ಅಂತ ಇತಿಹಾಸದಲ್ಲಿ ನಾವು ಕರೀತಾ ಇದ್ದೀವಿ. ಇವಿಷ್ಟು ಕಾರಣಗಳ ಜೊತೆಗೆ ಇನ್ನು ಬೋಸ್ಟನ್ ಟೀ ಪಾರ್ಟಿ ನಂತರ ಬರ್ತಾ ಇರೋದೇನು ಅಂತಂತಂದರೆ ಬೋಸ್ಟನ್ ಟೀ ಪಾರ್ಟಿ ಘಟನೆ ನಡೀತಾ ಇದೆ. ಬೋಸ್ಟನ್ ಟೀ ಪಾರ್ಟಿ ಬಂದರೆ ಈಗ ಅಸಹನೀಯ ಶಾಸನಗಳು ಬರ್ತಾ ಇದ್ದಾವೆ, ಕ್ಯೂಬಕ್ ಕಾಯ್ದೆ ಬರ್ತಾ ಇದ್ದಾವೆ, ಇವು ಕೂಡ ಒಂದು ಅಮೆರಿಕ ಕ್ರಾಂತಿಗೆ ಕಾರಣವಾಗ್ತಾ ಇದ್ದಾವೆ. ಈ ಕ್ರಾಂತಿಗಳು ಹೇಗೆ ಕಾರಣಗಳಾಗ್ತಾ ಇದ್ದಾವೆ ಅನ್ನೋದನ್ನು ನಾವೇನು ಮಾಡೋಣ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಸೊ ದೀಸ್ ಆಲ್ ಕಾಸಸ್ ಫಾರ್ ದ ಅಮೆರಿಕನ್ ಇಂಡಿಪೆಂಡೆನ್ಸ್ ವಾರ್ಸ್. ಸೊ ಇನ್ ಮೆನಿ ಕಾಸಸ್ ಆರ್ ದೇರ್ ದಿಸ್ ಲೈಕ್ ಬೋಸ್ಟನ್ ಟೀ ಪಾರ್ಟಿ, ಕೊರೆಸಿವ್ ಆ್ಯಕ್ಟ್ ಆ್ಯಂಡ್ ಕ್ಯೂಬಾಕ್ ಆ್ಯಕ್ಟ್. ದೀಸ್ ಆಲ್ ಆ್ಯಕ್ಟ್ ಆಲ್ಸೋ ಇಸ್ ದ ಆರ್ ದ ಕಾಸಸ್ ಫಾರ್ ದ ಇಂಡಿಪೆಂಡೆನ್ಸ್ ಅಮೆರಿಕನ್ ಇಂಡಿಪೆಂಡೆನ್ಸ್ ವಾರ್. ದೀಸ್ ಆಲ್ ಆ್ಯಕ್ಟ್ಸ್ ಡಿಟೇಲ್ಸ್ ವಿ ಲರ್ನ್ ಇನ್ ದ ನೆಕ್ಸ್ಟ್ ಕ್ಲಾಸ್. ಓಕೆ, ಥ್ಯಾಂಕ್ ಯು.